ಜಗತ್ತಿಗೆ ಅಧಿಪತಿ. ಮುಟ್ಟಿ ಕೆಟ್ಟವನು ಇಂದ್ರ, ಮುಟ್ಟದೆ ಕೆಟ್ಟವನು ರಾವಣ, ಹೇಳಿ ಕೆಟ್ಟವನು ವಿಶ್ವಾಮಿತ್ರ, ಹೇಳದೆ ಕೆಟ್ಟವನು ಸತ್ಯಹರಿಶ್ಚಂದ್ರ, ಕೊಟ್ಟು ಕೆಟ್ಟವನು ಕರ್ಣ, ಕೊಡದೆ ಕೆಟ್ಟವನು ದುರ್ಯೋಧನ. ಸತ್ಯ ಸತ್ಯದ ಸಾಗರದಲ್ಲಿ ಆಕ್ರೋಶದ ಅಲೆ ಎಬ್ಬಿಸಿ ಸುಂದರ ಸಂಸಾರಗಳನ್ನು ಸರ್ವನಾಶ ಮಾಡಲು ಈ ಸೃಷ್ಟಿಯಲ್ಲಿ ಸಿಡಿದೆದ್ದು ಚಲಿಸಿ ಬಂದಿದ್ದಾನೆ ಈ ಅವಧೂತಾಧಿಪತಿ. ಬಟ್ ನಾ ಮಾಡುತ್ತಿರುವ ಕಾರ್ಯಕ್ಕೆ ಬೇರೆ ಕಣ್ಣು ಹಾಕಿದರೆ ಅವರ ಕಣ್ಣು ಕಿತ್ತು ರಕ್ತದ ಕೋಡೆರಿಸಿ ಅವರ ದೇಹವನ್ನು ತ್ರಿಸಂಗಮದಲ್ಲಿ ಕಾಣಿಸೋದೆ ನನ್ನ ರಕ್ತಗುಣ. ನೆನಪಿನಲ್ಲಿ ಉಳಿದವಳಿಗೇನು ಗೊತ್ತು, ನೆನೆಸಿಕೊಂಡು ಕೊರಗಿದವನ ಆತಂಕ. ಮೌನ ಮುರಿದ ಮಲ್ಲನಿಗೇನು ಗೊತ್ತು, ಮೌನ ಮುರಿದ ಮಲ್ಲನ ಮನದ ಆಳದ ಆತಂಕ. ಲೇವು ಸುರುವಳ್ಳಿಯನ್ನೇ ಕಚ್ಚದ ಬಿಡಲಾರೆ ನಿನ್ನ ಕೆಂಪಾದ ಕೆನ್ನೆ. ನನ್ನ ಕಣ್ಣಿಗೆ ಮಣ್ಣು ಕೊಚ್ಚಿದ ರೇವತಿ ಲಗ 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 ನಿನ್ನ ಶೀಲ ಈ ಅಧಿಪತಿಗೆ ಆಹುತಿ. ಸುಂದರ ಲೋಕ, ರಂಬೆ ಊರ್ವಶಿ ಮೇನಿಕೆ ರೂಪದ ಪರ್ವತವನ್ನೇ ಹೊತ್ತು ನಿಂತಿರುವ ಆ ಬಡ ಬಾಯಿ ಸತ್ಯವಂತನ ಜತಿ ರೇವತಿ. ರೇವತಿ, ನಿನ್ನೊಂದಿಗೆ ಒಂದೇ ಒಂದು ದಿನ ಪಲ್ಲಂಗದ ಆಟ ಆಡದಿದ್ದರೆ ನನ್ನ ಹೆಸರು ಸುರ ಸುಂದರ ಸುರಾಧಿಪತಿನೇ ಅಲ್ಲ. ಇದು ನನ್ನ ಆರ್ಭಟದ ನಗೆ ಅಲ್ಲ, ಹೋರಾಟದ ನಗೆ. ಇಲ್ಲ ಹೋರಾಟ ಹಾರಾಟ ಈ ಗಂಡ ಪುಣ್ಯದ ಎಣಿಸಿಕೊಂಡ ವೀರನ ಮುಂದೆ ನಡೆಯಲ್ಲ. ಹೇ ವೀರ, ವೀರ ಚಾಲನೆ ನಿಮ್ಮಂತ ಕ್ರೂರ ಕಿರಾತಕರನ್ನು ಕತ್ತು ಕತ್ತರಿಸಲುವಂತ ಕಾಲಿಗುರ ಕ್ರಾಂತಿ ವೀರ. ಕ್ರಾಂತಿ ವೀರ, ನಾನೇ ಕ್ರಾಂತಿ ವೀರ ಅಂತ ಹೇಳುವ ನೀನೊಬ್ಬ ಭ್ರಾಂತಿ ವೀರ. ಸುಮ್ಮನೆ ಏತಕ್ಕಾಗಿ ಬಂದೆ ಈ ಆಗರ್ಭ ಶ್ರೀಮಂತನ ಬಗ್ಗೆ ಮೊದಲು ಹೇಳು. ಏತಕ್ಕಾಗಿ ಅಧಿಪತಿ ನಿನ್ನೆ ನಿನ್ನ ಹೊಲಗಳು ನನ್ನ ಹೊಲದಲ್ಲಿ ನಿನ್ನ ಹಸುಗಳನ್ನು ಬಿಟ್ಟು ನನ್ನ ಫಸಲನ್ನು ನಾಶ ಮಾಡಿದ. ಫಸಲಿನ ಪರಿಹಾರ ಕೇಳಲು ಬಂದೆ. ಪರಿಹಾರ? ಏ ವೀರ, ಫಸಲಿನ ಪರಿಹಾರ ಒದಗಿಸಿಕೊಡಕ್ಕೆ
ನಾನೇನು ಸರ್ಕಾರನ? ಲೇ, ಮನೆಗೆ ಹೋಗಿ ಸರ್ಕಾರಕ್ಕೆ ಪತ್ರ ಬರೆದು ಪರಿಹಾರ ಒದಗಿಸಿಗೆ ಹೋಗೋ ಮಗನೇ. ಏ ಅಧಿಪತಿ, ಸಿಕ್ಕವರು ಒಂದು ಹೋಗಿ ಪರಿಹಾರ ಕೆಲವು ವ್ಯಕ್ತಿ ಅಲ್ಲ ಈ ವೀರೇಂದ್ರ. ನೋಡು ಅಧಿಪತಿ, ಸುಮ್ಮನೆ ಬೆಲೆ ಪರಿಹಾರ ಕೊಟ್ಟರೆ ಸರಿ, ಇಲ್ಲದಿದ್ದರೆ ಈ ನನ್ನ ಪ್ರಚಂಡ ಕೊಲಿಂದ ನಿನ್ನ ದೇವರು ಚಿತ್ರ ನನ್ನ ಮನಸ್ಸಿಗೆ ರಕ್ತಾಭಿಷೇಕ ಎಚ್ಚರ. ನೀನು ರಕ್ತಾಭಿಷೇಕ ಮಾಡಿರುವಾಗೆ ನೋಡಿಕೊಂಡಿರೋಕೆ ನಾನೇನು ಹಾಲು ಕುಡಿಯುವ ಕೂಸಲ್ಲ. ನಿಮ್ಮಂತ ವೀರ ಸೂರ ರಕ್ತವನ್ನು ನೀರಿನಂತೆ ಕೆಟ್ಟ ಘಟನೆ ಕುಡಿಯುವ ನರಭಕ್ಷಕ. ಅಧಿಪತಿ, ನಿಮ್ಮಂತ ನರಭಕ್ಷಕರನ್ನು ಸಿಕ್ಕಲೆ ಹರಿತಿನ್ನುವ ಹಸಿದ ಹುಲಿ ಈ ವೀರ. ಹಸಿದ ಹುಲಿ ಅದೆಷ್ಟೋ ನಿನ್ನಂತ ಹಸಿದ ಹುಲಿಗಳು ನನ್ನ ಹೆಸರು ಕೇಳಿ ಉಸಿರು ನಿಂತು ಹೋಗಿವೆ. ಅದರಂತೆ ನೀನು ನನ್ನೊಂದಿಗೆ ಎಗರಾಡಿದರೆ ಸತ್ತು ಹೋಗ್ತೇವೋ ನನ್ನ ಕಪಿ ಮುಷ್ಟಿಯಲ್ಲಿ. ಅಧಿಪತಿ, ನೀ ಹೇಳುವ ಮಾತಿಗೆ ಹೆದರಿ ಸತ್ತು ಹೋಗಲು ನಾನೇನು ಷಂಡನಲ್ಲ. ನಿಮ್ಮಂತ ಬಣ್ಣರು ಚಂಡಾಡುವ ಪುಂಡ ಪ್ರಚಂಡ ಪುಂಡ ಪ್ರಚಂಡ. ದೇವೀರ, ನಾನೇ ಪುಂಡ ಪ್ರಚಂಡನೆಂದು ಹಾರಾಡುತ್ತಿರುವ ನಿಮ್ಮಂತ ದಡ್ಡರನ್ನು ನನ್ನ ಸೇಡಿನ ಕಿಡಿಗೆ ಸಿಲುಕಿ ನಲುಗೋಗಿದ್ದಾರೆ. ಅದರಂತೆ ತೊಟ್ಟು ಕಟ್ಟು ನನ್ನ ಕಾಲಡಿಯಲ್ಲಿ ಬಿದ್ದು ಒದ್ದಾಡುತ್ತಿದ್ದಾರೆ. ನಾ ಕೊಡುತ್ತಿರುವ ಕಷ್ಟ ಸಹಿಸಿಕೊಂಡು ಲೇ, ಸುಮ್ಮನೆ ಬಂದ ದಾರಿಗೆ ಸುಂಕವೆಲ್ಲಿ ಒಂದು ಹೊರಟು ಹೋಗು. ಅಧಿಪತಿ, ಈ ಹೇಳುವ ಮಾತಿಗೆ ಹೆದರಿ ಹೊರಟು ಹೋಗಲು ಈ ವೀರನು ಹೇಳಿ ಅಲ್ಲ. ಈ ನಿನ್ನ ದುಷ್ಟ ತರ್ಪಕ್ಕೆ ನಾನೊಂದು ಕಾಲಿಗೆ ತಲುಪಿ ಕಚ್ಚಲು ಬಂದಿದ್ದೇನೆ. ಈ ನನಗೆ ಕಾಳಿಂಗ ಸರ್ಪ. ದೇವೀರ, ನೀನು ಕಾಳಿಂಗ ಸರ್ಪವಾಗಿ ಕಚ್ಚಲು ಬಂದರೆ ನಾನು ಗರಿ ಬಿಚ್ಚಿದ ಗರುಡನಾಗಿ ನಿನ್ನನ್ನು ಗಗನದ ಎತ್ತರ ಒಯ್ದು ಕೆಟ್ಟ ಉರಿಸಿ ಬಿಡುವೆ. ಬಲು ಎತ್ತರ. ಎಚ್ಚರಿಗಳು ಹುಚ್ಚು ನಾಯಿ, ಹೆಚ್ಚಿಗೆ ಬಾಲ ಬಿಚ್ಚಿದ್ರೆ ಈ ನನ್ನ ಪ್ರಚಂಡ ಕೊಲ್ಲಿಂದ ನಿನ್ನ ತೆಳೆ ಬುಳ್ಳೆ ಬಿಚ್ಚಲು ಒಂದು ಕಚ್ಚಿ ಹಾಕಿ ಬಂದಿದ್ದಾನೆ ಈ ಪುಣ್ಯ ಪ್ರಪಂಚದಲ್ಲಿ. ಕಂಡು ಗಚ್ಚಿ ವೀರ, ಸುತ್ತು ಸಾವಿರ ಹಳ್ಳಿಗೆ ಸರ್ಕಾರ ನೆನೆಸಿಕೊಂಡಿರುವ ಈ ಅಧಿಪತಿಗೆ ಸಟ್ಟು ಹೊಡೆದು ಮಾತನಾಡುವೆ ಆ ಪಡವ. ದೇವೀರ, ಸುಮ್ಮನೆ ಹೋದರೆ ಸರಿ, ಇರದಿದ್ದರೆ ಈ ನನ್ನ 7 ಬಾರಿನ ಬಂದಿಗೆಗೆ ಬಲಿ ಕೊಡುವೆ. ಬಲು ಎತ್ತರ. ಪತಿ, ಈ ನಿನ್ನ ತುಕಾಲಿ ಬಂದಕ್ಕನ್ನು ನಾನು ಬಾಲಕ ಇದ್ದಾಗೆ ಆಟದ ಗೊಂಬೆಯಾಗಿ ಬೆಳೆದು ಬಂದ ಬಹುತೂರು ಬಂಟ. ಅಂಥದ್ರಲ್ಲಿ ನನಗೆ ಯಾವ ಲೆಕ್ಕ ನಿನ್ನ ಬಂದೂಕು? ನೋಡು ಅಧಿಪತಿ, ಸುಮ್ಮನೆ ನನ್ನ ಬೆಲೆ ಪರಿಹಾರ ಕೊಟ್ಟರೆ ಸರಿ, ಇಲ್ಲದಿದ್ದರೆ ನಿನ್ನ ಹೊಲದಲ್ಲಿರುವ ಬೆಲೆಯನ್ನು ನಾನೇ ರಾಶಿ ಮಾಡಿಕೊಂಡು ನಮ್ಮ ಮನೆಗೆ ಹೊತ್ತೊಯ್ಯುತ್ತೇನೆ. ನಿನ್ನಲ್ಲಿ ಗಂಡಸ್ಥನವಿದ್ದರೆ ಅದೇನು ಕಿತ್ಕೋತೀಯ ಕಿತ್ಕೊಳ್ಳೆ. ನಾನು ತೊಟ್ಟಿನ ಕುಂಡಿ, ಇಡೀ ಮಾನವ ಕುಂಡಿಗೆ ತಂದೆ ಒಂದು ಪ್ರಖ್ಯಾತಿ. ಈ ಅಧಿಪತಿಗೆ ಸತ್ತು ಹೊಡೆದು ಮಾತನಾಡುವೆ ಆ ಬಡ ಬಿಕಾರಿ. ದೇವೀರ, ಅವರು ಮಾತನಾಡಿದೆ ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋದರೆ ಸರಿ, ಇರದಿದ್ದರೆ ಹರ ಎನಿಸಿ ಹರಿಶ್ಚಂದ್ರ ಘಾಟಿ ಕಳಿಸಿಕೊಡೋನು ಈ ಅವಧೂತಾಧಿಪತಿ. ಪತಿ, ಹೆಚ್ಚಿಸಿದೆ ನನ್ನ ಸೇಡಿನ ಕ್ರಾಂತಿ. ತಪ್ಪಾಯ್ತೆಂದು ಒಪ್ಪದಿದ್ದರೆ ಮಾಡುವೆ ನಾನಿನ ತಿಥಿ. ಇದೇ ಈ ಬಹುತೂರು ಭೂಪತಿ. ಬರಿತೀನಿಲೇ
ಕೋತಿ. ಅವಮಾನ ಅವಮಾನ, ಈ ಅವಧೂತಾಧಿಪತಿಗೆ ಸುತ್ತ ಅವಮಾನ. ವೀರ, ಮಲಗಿದ ಮೃಗವನ್ನು ತಟ್ಟೆಬ್ಬಿಸಿ ಅರಗಾಯ ಮಾಡಿದ ಆ ಮಗನೇ, ನನ್ನ ಆಕ್ರೋಶದ ಅಗ್ನಿ ಹಂಚಿನಲ್ಲಿ ನಿನ್ನನ್ನು ಸುಟ್ಟು ಭಸ್ಮ ಮಾಡಿ ನನಗೆ ಧರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಅವಧೂತಾಧಿಪತಿನೇ ಅಲ್ಲ. शेर को कुत्ता देख सकते हैं। अधिपति ಅಧಿಪತಿ, ಅನ್ಯರ ಆಸ್ತಿಯನ್ನು ಅಹಂಕಾರ ಅಟ್ಟಹಾಸದಿಂದ ಆಕ್ರಮಿಸಿಕೊಂಡು ನಾನೇ ಅವಧೂತ ಅಧಿಪತಿ ಅರಸನೆಂದುಕೊಂಡಿದ್ದರೆ ಅದು ನಿನ್ನ ಭ್ರಮೇಲೆ ಅರಬನನ್ನ ಮಗನೇ. ಅಧಿಪತಿ, ಆದಷ್ಟು ಬೇಗ ನಿನ್ನ ಅರಮನೆಗೆ ಆಗಮಿಸಿ ನಿನ್ನ ಅಹಂಕಾರಕ್ಕೆ ಅಂತ್ಯ ಹಾಡಿ ನಿನ್ನ ಸರ್ವ ಆಸ್ತಿಗೂ ನಾನರಸನಾಗದಿದ್ದರೆ ನನ್ನ ಹೆಸರು ದುರಿತ ದಳಪತಿನೇ ಅಲ್ಲ. ಸುರಕ್ಷಾ, ಸೀರೆಯ ಸೆರಗಂಚಿನಲ್ಲಿ ಸೂಸಿ ಶೋಭಿಸುತ್ತಿರುವಳು ಆ ಸುರಕ್ಷಾ. ನೀ ಸಿಕ್ಕ ತಕ್ಷಣವೇ ನಿನ್ನ ಸೀನದೊಡನೆ ಸರಸ ಸಲಾಪವಾಡಿ ನಾನಾಗುವೆ ವಿಷ ತುಂಬಿದ ಘಟ ಸರ್ಪ. ಈ ಕ್ಷಣದಿಂದ ನೀನು ಈ ರಾಜಾದಿರಾಜನ ಸ್ವತ್ತು. ಇದೇ ಈ ದಳಪತಿಯ ಗತ್ತು.
ಮನೆಯಲ್ಲಿ ಅಡಿಗೆ ಸಾಮಗ್ರಿಗಳನ್ನು ಏನೂ ಇಲ್ಲ ಎಂದು ಹೇಳಿದ್ದೀಯಲ್ಲ, ಇದು 1,000 ರೂಪಾಯಿ ಹಣವಿದೆ. ಇದೇನು ಸ್ವಾಮಿ ನಿಮ್ಮ ಕೈ ಬ್ಯಾಂಡೇಜ್? ರೇವತಿ, ನೀನುಟ್ಟ ಬಟ್ಟೆಯನ್ನು ಕಂಡು ನನ್ನ ಹೊಟ್ಟೆಯಲ್ಲಿ ಸಖತವಾಗಿತ್ತು ಅದಕ್ಕಾಗಿ ಪೇಟಿಗೆ ಹೋಗಿ ಒಂದು ಬಾಟ್ಲಿ ರಕ್ತ ಮಾರಿ ಹಣ ತಂದಿರುವೆ ರೇವತಿ, ಹಣ ತಂದಿರುವೆ. ಸ್ವಾಮಿ, ನಿಮ್ಮ ರಕ್ತ ಮಾರಿದ ಹಣದಲ್ಲಿ ನಾನು ಜುಗು ಅನ್ನುವ ಸೀರೆ ಸ್ವಾಮಿ ಮೆರೆಯಬೇಕಾ ಹೇಳಿ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ರೇವತಿ, ನೀನು ಒಂದು ಹೊತ್ತು ಗಂಜಿ ಇಲ್ಲದಿದ್ದರೆ ಈ ಬದುಕಬಹುದು ಈ ಸಮಾಜದಲ್ಲಿ. ಆದರೆ ಒಂದು ಹೆಣ್ಣಿನ ಬಟ್ಟೆ ಹರಿದರೂ ಸಾಕು ರೇವತಿ, ಅದನ್ನ ಕಂಡು ಅವಳ ಮನಸ್ಸಿಗೆ ನೋವಾಗುವಂತೆ ಚುಚ್ಚಿ ಬಾತುಲಾಡುತ್ತಾರೆ ಈ ಸಮಾಜದ ಜನ. ಸ್ವಾಮಿ, ಎಷ್ಟು ಜನ ಕುಟುಂಬಕ್ಕೆ ಬಟ್ಟೆ ಇಲ್ಲದೆ ಪರದಾಡ್ತಾ ಇದ್ದಾರೆ, ಹರಿದ ಬಟ್ಟೆಯನ್ನು ಹೊಲಿದುಕೊಂಡು ಜೀವನ ಮಾಡ್ತಾ ಇದ್ದಾರೆ. ನಮ್ಮ ಗೌರವೇನು ಕಡಿಮೆ ಆಗ್ತಿರ್ಲಿಲ್ಲ ಸ್ವಾಮಿ, ಆಗ್ತಿರ್ಲಿಲ್ಲ. ರೇವತಿ, ಜನಕ್ಕೆ ಅಂಜದಿದ್ದರೂ ಮನಕ್ಕೆ ಅಂಜಬೇಕು, ಮನಕ್ಕೆ ಅಂಜದಿದ್ದರೂ ಮರ್ಯಾದೆಗೆ ಅಂಜಬೇಕು ಎಂದು ಅದಕ್ಕಾಗಿ ರಕ್ತ ಮಾರಿ ಹಣ ತಂದಿರುವೆ ರೇವತಿ, ಹಣ ತಂದಿರುವೆ. ಸ್ವಾಮಿ, ಚಿಂತೆ ಮಪ್ಪು ತರುತ್ತೆ, ನಗು ಯೋಗನ ತರುತ್ತೆ. ಆದ್ರೆ ಮೊದಲೇ ನೀವು ಚಿಂತೆ ಮಾಡಿ ಮಾಡಿ ನಿಮ್ಮ ಶರೀರ ರಕ್ತ ಸುಟ್ಟು ಹೋಗಿದೆ. ನಾಳೆ ನಿಮ್ಗೆ ಹೆಚ್ಚು ಕಡಿಮೆ ಆದ್ರೆ ನನ್ಗೆ ಬದುಕುವ ಶಕ್ತಿ ಇಲ್ಲ ರೀ, ಇಲ್ಲ. ರೇವತಿ, ಜಗತ್ತಿಗೆ ಬೆಳಕು ಕೊಡುವ ಸೂರ್ಯ ಮುಳುಗಲೇಬೇಕು, ಭೂಮಿಗೆ ತಂಪು ಕೊಡುವ ಚಂದ್ರ ಕಾರ್ಬೋರ್ಡದಲ್ಲಿ ಕರಗಲೇಬೇಕು. ಈ ಮಣ್ಣಿನ ಕಾಯ ಮಣ್ಣಾಗಿ ಹೋಗಲೇಬೇಕು ರೇವತಿ, ಮಣ್ಣಾಗಿ ಹೋಗಲೇಬೇಕು. ಇದು ಈ ಸೃಷ್ಟಿಯ ನೇಮ ರೇವತಿ, ಸೃಷ್ಟಿಯ ನೇಮ. ಇದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ರೇವತಿ, ಸಾಧ್ಯವಿಲ್ಲ. ಯಾಕೆ ಸ್ವಾಮಿ, ಯಾಕೆ ಇಂದು ಇಷ್ಟೊಂದು ಅತ್ಯಸರವಾಗಿ ಮಾತನಾಡ್ತಾ ಇದ್ದೀರಾ? ನಾನು ಇಂದಿಂದ ಕಂಡು ತಾಳಲಾರೆ ಇಂಥ ಕಟ್ಟಕರವಾದ ವಾಕ್ಯವನ್ನು. ರೇವತಿ, ಇರುವೆ 80 ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕುವನಂದರೆ ಅದು ಈ ರೈತ ರೇವತಿ, ಅದು ಈ ರೈತ. ಆದರೆ ಅನ್ನ ಹಾಕುವ ರೈತನಿಗೆ ಒಂದು ಹೊತ್ತು ಗಂಜಿ ತುಂಡಾದ ಬಟ್ಟೆ ಇಲ್ಲ ಅಂದರೆ ಎಂತ ಪರಿಸ್ಥಿತಿ ಬಂದು ಒದಗಿದೆ ರೇವತಿ, ನನಗೆಂತ ಪರಿಸ್ಥಿತಿ ಬಂದು ಒದಗಿದೆ. ಹೌದು ಸ್ವಾಮಿ, ನೀವು ಹೇಳುವ ಮಾತು ಸತ್ಯವಿದೆ. ಇಂದು ನಮ್ಮ ಮನೆಯಲ್ಲಿ ವರ್ಷ ಪೂರ್ತಿ 100 ಚೀಲ ಜೋಳ ಇಟ್ಟು ಹೊಟ್ಟೆ ತರಬಹುದು, ಆದ್ರೆ ಒಂದು ಒಡಗು ಕಾಳು ಇಲ್ಲದೆ ಇಂದು ಇಟ್ಟು ಸೀರು ಬಿಡುವಂತಾಗಿದೆ ಇದು ರೈತರ ಮನೆಯಲ್ಲಿ. ಅಷ್ಟೇ ಅಲ್ಲ ರೇವತಿ, ಅಷ್ಟೇ ಅಲ್ಲ, ಎಷ್ಟು ಜನರು ಮಾಡಿದ ಸಾಲ ತೀರಿಸದಾಗದೆ ಎಷ್ಟು ಸಿರು ಬಿಟ್ಟುತ್ತಿದ್ದಾರೆ ನನ್ನ ರೈತರು. ರೇವತಿ, ತತ್ತರಿಸಿ ಹತ್ತು ಸತ್ತು ಬದುಕುತ್ತಿದ್ದಾರೆ ನನ್ನ ರೈತರು. ಸತ್ತು ಹೋಗಿದ್ದಾರೆ ಈ ಸಮಾಜದಲ್ಲಿ. ಹೌದು ಸ್ವಾಮಿ, ಯಾವ ವರ್ಷ ಪಾಪವು ಏನು ಇಡೀ ರೈತರ ಮನಕುಲವೇ ರಣ ಹತ್ತಿದ
ಏನಂತ ಕುಕ್ಕಿ ಕುಕ್ಕಿ ತಿನ್ನುತ್ತಾ ಇದೆ. ಇಂದು ಅರಣ ಮರಣವರು ಮಾಡಿದ ಪರಿಣಾಮವೇ. ರೇವತಿ, ಎಷ್ಟೊಂದು ಈ ರೈತನು ಮಳೆ ಅನ್ನದೆ, ಚಳಿ ಅನ್ನದೆ, ಬಿಸಿಲು ಅನ್ನದೆ ಇಡೀ ದಿನ ಈ ಭೂಮಿ ತಾಯಿ ಒಂದಿಗೆ ಪ್ರತಿನಿತ್ಯ ತನ್ನ ಶರೀರವನ್ನೇ ತೇದಿ ಸುಟ್ಟ ಸುಣ್ಣದಂತೆ ಆಗಿದ್ದರೂ ಕೂಡ ಆದರೆ ಯಾವ ದೇವರ ತನ್ನ ಕೃಪಾ ಕಟಾಕ್ಷದಿಲ್ಲ. ಈ ರೈತನ ಮೇಲೆ ತೋರದಾಗದೆ ರೇವತಿ, ತೋರದಾಗದೆ. ಇದು ಹೀಗೆ ಮುಂದುವರಿದರೆ ಈ ಭೂಮಿಯ ಮೇಲೆ ಒಂದು ಹುಲ್ಲು ಕಟ್ಟಿ ಇಲ್ಲದಾಗಿ ಮರುಭೂಮಿಯಾಗುವುದು ಶತಸಿದ್ಧ ರೇವತಿ, ಮರುಭೂಮಿಯಾಗುವುದು ಶತಸಿದ್ಧ. ಸ್ವಾಮಿ, ಜನವು ಅವನಿಂದಲೇ, ಮನವು ಅವನಿಂದಲೇ. ಜನವು ಮನವು ಮಧ್ಯದಲ್ಲಿ ಆ ಕವಿ ಆಡಿಸಿದಂತೆ ಆಡುವುದೇ ನಮ್ಮ ಕರ್ತವ್ಯ ಸ್ವಾಮಿ. ಅದನ್ನು ನಾವು ಸೂತ್ರಧಾರಿ, ಅದೆಲ್ಲ ನಾವು ಪಾದಧಾರಿಗಳು. ಇದು ನಮ್ಮ ಒಂದು ಜೀವನ ನಾಟಕವಿದ್ದಂತೆ ಸ್ವಾಮಿ, ನಾಟಕವಿದ್ದಂತೆ. ರೇವತಿ, ಎಷ್ಟೊಂದು ಅರ್ಥ ಗಂಭೀರವಾಗಿ ಮಾತನಾಡಿದೆಯಲ್ಲೇ. ನಾನು ಸಾಯ್ಬೇಕಂತೇಳಿ ಮನಸ್ಸು ಮಾಡಿದ್ದೆ, ಆದರೆ ಬದುಕಿ ಬಾಳಬೇಕು ಎನ್ನುತ್ತದೆ. ನಿನ್ನದೊಂದೊಂದು ಮಾತು ಕೇಳಿ ರೇವತಿ, ನಿನ್ನದೊಂದು ಮಾತು ಕೇಳಿ. ಸಾಕು ಸಾಕು, ಇಷ್ಟೊಂದು ಹೊಗಳಬೇಡಿ ನನ್ನನ್ನು. ನಾನೇನು ದೊಡ್ಡ ಕವಿ ಕವಿ ಅಂತೆ ಅಲ್ಲ, ಕವಿ ಬರೆಯುವವನು ಅಲ್ಲ ನಾನು. ನಾನು ನಿಮ್ಮ ಹೃದಯಗಿನಿ. ರೇವತಿ, ನನ್ನದೊಂದು ಮಾತು ನಡೆಸಿಕೊಡುವಿಯಾ? ಅದೇನಂತ ಕೇಳಿ ಸ್ವಾಮಿ. ನಾನು ಇರುವುದು ಸದಾ ನಿಮ್ಮ ಸೇವಕಿಯಾಗಿ. ಅದು ಯಾವ ಮಾತು ಹೇಳಿ, ಖಂಡಿತ ನಡೆಸಿಕೊಡುವೆ. ഇരുಳು ಸರಿದು ಬೆಳಕ ಹರಿದು ಬರುವ ಹಾಗೆ ದುಃಖ ದೂರಾಗಿ ಸಂತೋಷ ಸನೆವಾಗಿ ಈ ನಿನ್ನ ಪ್ರೇಮದ ಗೀತೆ ಹಾಡಬೇಕು ಚಿನ್ನ, ಹಾಡಬೇಕು. ಆಯ್ತು ಸ್ವಾಮಿ, ನೀವು ಇಷ್ಟದಂತೆ ಆಗಲಿ.
ಕೇಳಿದರೂ ಕೂಡ ಇನ್ನೂ ಕೇಳಬೇಕು ಎನಿಸುತ್ತದೆ. ರೇವತಿ, ಯಾವುದೇ ಕಾರಣಕ್ಕೆ ನನ್ನ ತಮ್ಮ ವೀರೇಂದ್ರನ ಮುಂದೆ ವಿಷಯ ಹೇಳಬೇಡ. ಯಾಕಂದರೆ ರಕ್ತ ಮಾರಿ ಹಣ ತಂದಿರುವೆನೆಂದರೆ ಅವ ಮನಸ್ಸಿಗೆ ತುಂಬಾ ಹಚ್ಚಿಕೊಂಡು ನೊಂದುಕೊಳ್ಳುತ್ತಾನೆ. ಯಾಕಂದರೆ ಅವ ಇನ್ನೂ ಬಾಳೆ ಬೆಳೆಯಬೇಕಾದವನು. ನಮ್ಮ ಮನೆ ನಂದಾದೀಪ ತಿಳಿಯಿತಾ? ಆಯ್ತು ಸ್ವಾಮಿ, ನೀವು ಇಷ್ಟರಂತೆ ಆಗಲಿ. ರೇವತಿ, ನಾನು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ. ನೀನು ಬಿಸಿ ಬಿಸಿ ಅಡಿಗೆ ರೆಡಿ ಮಾಡಿ ಇಬ್ಬರು ಸೇರಿ ಒಟ್ಟಾಗಿ ಊಟ ಮಾಡೋಣಂತೆ. ನೋಡಿದ ಆಸೆನ. ಆಯ್ತು ಬರ್ರಿ, ಹಂಗಂದ್ರ ಬಿಸಿ ಬಿಸಿ ಅಡಿಗೆ ಮಾಡ್ತೀನಿ ನೋಡ್ರಿ ಒಳಗ. ನಡೂರಾಗ ಕಡದರ ಕಡಲಿ ತರತರ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಸಾಕಾಗಿ ಹೋಗ್ಬಿಟ್ಟೈತ್ರಿಪ್ಪ ಹಾಳಾದ್ ನೀರ್ ಬಿಡೋ ಕೆಲಸ. ಊರಾಗ ಹೊಂಟ್ರ ಸಾಕ್ರಿ, ನನ್ನ ನಳಕ್ ನೀರ್ ಬಂದಿಲ್ಲ, ನಿನ್ನ ನಳಕ್ ನೀರ್ ಬಂದಿಲ್ಲ ಅಂತಾರ. ಇದನ್ನ ಕೇಳಿ ನನಗ್ ಉತ್ಸಾಹ ಹಿಡಿದು ಬಿಟ್ಟೈತ್ರಿಪ್ಪ. ಅದ್ರಾಗ ನಮ್ ದಿನ್ನಿ ಮನಿ ದೇವಕೊಂಬಂದ ಕೊಡಾರಿ ಅವನವನು ಹಡ ಒಡಕ್ ಕೊಡ ಬುಡಕ್ ಸೋರೋದ. ಏನಂದ್ರಿಪ್ಪ ಕರ ಅಣ್ಣಾರ? ಕೊಡ ಅನ್ರಿಪ್ಪ, ಕೊಡ ಅನ್ನೆ. ನಮ್ ಬಾಜು ಮನಿ ಬಸ್ಸ ಮುಂದ ಎಂತ ಜಾರಲ್ರಿ. ನಾನು ಬರೋದಟ್ಟ ಸೊನ್ನೆ ಪೈಪ್ ಜಾರಲ್ನಾಗ ಹಾಕೊಂಡ ಪುಳ್ಳು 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 ಅಂತೇಳಿ ನೀರು ಬೀಳ್ತೈತಿ. ಯಾವಾಗ ತುಂಬೇಕ್ರಿಪ್ಪ ಅಕ್ಕಿ ಬ್ಯಾರೋಲ. ನಮ್ ಕಟ್ಟಿ ಮನಿ ಕಲ್ಲ ಮುಂದ ಪಡದಾಗ ನನ್ನ ಪೈಪ್ ಇಟ್ಕೊಂಡ ಕಾಸ ಯಾವತ್ತು ಕುಂತ ಬಿಟ್ಟಿರ್ತಾಳ. ಹಳೆ ಒಡಕ್ ಕೊಡ ಬುಡಕ್ ಸೋರೋದ. ಯಾವಾಗ ತುಂಬೇಕ್ರಿಪ್ಪ ಅಕ್ಕಿ ಕೊಡ ಅಂತೇನೆ. ಆ ಪೋರಿ ತಗ ಬರಕ್ತಾಳ, ಬರ್ಲಿ ಬರ್ಲಿ. ಬಾಜುವಿನಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಾಜುವಿನಾಗ ಬಾರಿ ಐತಿ ಕೆಂಪನ ಪಟ್ಟಿ, ಬಂದರು ಹಿಡಿದಿಲ್ಲ 100 ಎಕರೆ ಮಟ್ಟಿ, ಬಂದರು ಹಿಡಿದಿಲ್ಲ 100 ಎಕರೆ ಮಟ್ಟಿ. ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಎಷ್ಟ ಮಾಡ್ತಾನೆ. ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಎಷ್ಟ ಮಾಡ್ತಾನೆ. ಹುಡುಗಿ ನನ್ನ ಗ್ಯಾರೇಜ್ದೊಳಗ ಬಿಡಲೇನ ಗಾಡಿ ಒಳಗ. ಹುಡುಗಿ ನಿನಗೆ ಮುರಿದಾಗ ಬಿಡಲೆ ನಾಡಿ ಒಳಗ, ಬೆಚ್ಚಂದು ಅಂಟಿಗೆ ಮನದಾಗ. ನೋಡಿ ಕಬ್ಬಿಣ ಬಡದಾಗ ಮಾವ ನನ್ನ ಗ್ಯಾರೇಜಿನ್ಯಾಗ ಬಿಡಬ್ಯಾಡ ನಿನ್ನ ಗಾಡಿ. ಮಾವ ನನ್ನ ಗ್ಯಾರೇಜಿನ್ಯಾಗ ಬಿಡಬ್ಯಾಡ ನಿನ್ನ ಗಾಡಿ. ಐತೆಂದು ಆಗ್ತಿಲ್ಲ ಮನದಾಗ. ಹೋಗು ನಡಿ ಸಾಲಿ ಸಂಧ್ಯಾಗ. ಹೋಗು ನಡಿ ಸಾಲಿ ಸಂಧ್ಯಾಗ. ಸೋಮಾರ ಸಂದ ಕಂಡಿ ಹುಡುಗಿ ಕಾಯಿಪಲ್ ಬ್ಯಾಗ ಹಿಡ್ಕೊಂಡ್ ಹೊಂಟಿ. ಪೇಟಿ ಒಳಗ ನಿನ್ನಂಗಿಲ್ಲ ಯಾರು ಸಾಟಿ. ಪೇಟಿ ಒಳಗ ಇಲ್ಲ ನಿನ್ನ ಯಾರು ಸಾಟಿ. ಪಾಟಿನಲ್ಲ ಪಾಟಿ ನಮ್ಮ ತಲೆ ಸೂಟಿ, ಪಾಟಿನಲ್ಲ ಪಾಟಿ ನಮ್ಮ ತಲೆ ಸೂಟಿ, ನಡುವೆಗೆ ಎಂಗಾರ ಬಾರ ಹುಡುಗಿ ಕಂಗಾಲಾದೇನ, ಎಂಗಾರ ಬಾರ ಹುಡುಗಿ ಕಂಗಾಲಾದೇನ, ಲಂಗದೊಂದಿ ಬಿಟ್ಟ ಹುಡುಗಿ ಮಿತ್ರದೊಂದಿಗೆ. ಹಾಕೊಂಡು ಲಂಗಾದವನಿ ಅದು ಹೊಂಟರ ನಿಮ್ಮವನೇ. ಸಿಟಿ ಹೊಡೆದ ಕರಿಯದೆ ಗಿಡ್ಡ
ನನ್ನ ನಿನ್ನ ಪ್ರೇಮದಿಗೆ ಚಿನ್ನ ಇದು ಎಷ್ಟು ಸಾರಿಯಾಡಿದರು ಚೆನ್ನ ತಾಳಲಾಗದೇನು ತೇಲಲಾಗದೇನು ಈ ಪ್ರೀತಿ ಪ್ರೇಮದ ಆಸರೆ. ಇದು ನನ್ನ ನಿನ್ನ ಪ್ರೇಮದಿಗೆ ಚಿನ್ನ ಇದು ಎಷ್ಟು ಸಾರಿಯಾಡಿದರು ಚೆನ್ನ ತಾಳಲಾಗದೇನು ತೇಲಲಾಗದೇನು ಈ ಪ್ರೀತಿ ಪ್ರೇಮದ ಹಿಂದಿಂದ ಬರಬ್ಯಾಡ ಇವರ ಹಮ್ಮಿರ ಜೀವನದಾಗ ಕಂಡಿಲ್ಲ ನನ್ನ ಹುಡುಗಾರ ಊರು ಬಿಟ್ಟಾರಿದೆ ನನ್ನ ಬೆನ್ನಾರೆ ನನ್ನ ಹೆಸರು ತಗೊಂಡು ಏನ ಮಾಡಲಿ ಹಿಂದಿಂದ ಬರಬ್ಯಾಡ ಇವರ ಹಮ್ಮಿರ ಜೀವನದಾಗ ಕಂಡಿಲ್ಲ ನನ್ನ ಹುಡುಗಾರ ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ್ನ ಜಾತರಾಗ ಎಲ್ಲಿನ ಸುತ್ತ ಬೈನಿ ಎಲ್ಲವನ್ನ ಜಾತರಾಗ ಮೂರತ್ತು ರಾಸರಾಗ ಅವನಾಗ ಕಾಡತೈತಿ ಮೂರತ್ತು ರಾಸರಾಗ ಆ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ ಆ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ ನೀ ನಡೆದುವ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ ನೀ ನಡೆದುವ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ಛೇ ಏನ್ಲೇ ಪಂಪ ನೀನು ಹುಡಿ ಸಾಕಾಗೈತಿ ನೀ ಏನ್ ಮಾಡಕತ್ತಿ ಇಲ್ಲಿ ಬಂದ್ ಕಟ್ಟ ಒಂದು ಮುಂಜಾನೆ ತಿನ್ನ ನಿನ್ನ ಲೇ ಕೆಂಪಿ ನಮ್ ಶಾಂತಮ್ಮನ ಕೇಳಿದ್ರಿ ಹೇಳ್ತಿದ್ಲ ನಿನಗ ಇಲ್ಲೇ ಸಾಲಿ ಸಂಧ್ಯಾಗ ಹೋಗ್ಯಾನಂತೇಳಿ. ನೀ ಬರೀ ಸಂಧ್ಯಾಗೆ ಇರ್ತಿ ಮಂದ್ಯಾಗ ಎಲ್ಲಿ ಸಿಗ್ಬೇಕು ಲೇ ಕೆಂಪಿ ನಮ್ ಕೆಲಸ ಏನ ಬರೇ ಸಂಧ್ಯಾಗ ಹೋಗ್ಯಾಗೆ ಬಿಡು ಕೆಲಸ. ಏ ಏನದು ಬಿಡುದು ಅಯ್ಯ ಅಟ್ಟು ಗುರ್ತಾಲಿಲ್ಲ ನೀರ್ ಕೆಂಪಿ ನೀರ್ ಬಿಡು ಕೆಲಸ. ಅದು ಹೋಗಿ ಬಿಡು ಅಲ್ಲ ದುಡ್ಡು ನೀನ ಕೊಡ್ತೀಯ ಹೊಸ ಕೊಡಿಸ್ತೀನಿ ನನಗ ಏ ಕೆಂಪಿ ನನಗ್ ದುಡ್ಡು ಯಾಕೆ ಕೊಡ್ಬೇಕ ಕೊಡಾರ ಯಾಕೆ ಕೊಡಿಸ್ಬೇಕ ಕಾರಣ ಹೇಳಲ್ಲ ಹಂಗೆ ಕೊಡಸ್ ಅಂದ್ರ ಕೊಡಿಸ್ಬಿಡ್ಬೇಕ್ರ ನಾವ. ಮತ್ತೇನು ಅವನವನ ಮಣ್ಣಿನ ನೀರ್ ಬಿಟ್ಟು ಪೋರ್ಸಿಗೆ ನಾನು ಕೊಡ ತಳ ತಟ ತಟ ಪೋರ ಕುಂತೈತಿ ನಾ ಎಲ್ಲ ಅವನು ಇದು ಸೋರು ಗಿರಾಕಿನ ಒಂದ್ ತಳ ಗಟ್ಟಿ ಕೇಳಂಗ ಇಲ್ಲ ಅಂತ ನೀ ಊರಾಗ. ಏ ಏನದು ಬಿಡುದು ನಿನ್ನ ತಳ ಗಟ್ಟಿಲ್ಲ ಅಂದ್ರೆ ರಾಯಣ ಮಾಡ್ಬೇಕ ಕೆಂಪಿ ನೀರ್ ಬಿಡುದು. ನೀರ್ ಬಿಡುದಾ ಹೋಗ್ಲಿ ಬಿಡು ಮತ್ತ ನನ್ ಕೊಡ ಸೋರ ಕುಂತೈತಿ ಏನ್ ಮಾಡ್ಬೇಕು ನಿನ್ನ ಕೊಡತ್ತಳ ಕೆಂಪಿ ನಿನ್ನ ಕೊಡಕ್ ತೊಳ ನಾ ಬಿಡು ಪೋರ್ಸಿಗೆ ನಿನ್ ತಳ ಸೋರಕತ್ತ ರಾಯಣ ಮಾಡ್ಬೇಕ. ಅಲ್ಲ ನಿಂದು ಬಾರಿ ದೊಡ್ಡದೈತಿ ಬಿಡು ಮತ್ತ ನೀ ಬಂದ್ ನನ್ ಕೊಡಕ್ಕೆಲ್ಲ ತಳ ತಡ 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 ಅಂತ ಸೋರ ಕುಂತೈತಿ ನಾ ಹೆಂಗ್ ಮಾಡ್ಬೇಕು ಹಿಂಗ್ ಮತ್ತ ಅಟ್ಟ ತಳ ಗಟ್ಟಾಗ ಹಿಡ್ಕೋಬೇಕ ಅಂದ್ರ ಸೋರುದಿಲ್ಲ ಅದ ನಿನ್ನ ಕೊಡತ್ತಾಳ. ಬಾಪರ್ರೆ ಗಬ್ರು ಅಲ್ಲಲೇ ನೀನು ನೀರ್ ಬಿಟ್ಟು ಪೋರ್ಸಿಗೆ ನಾನ್ ಕೊಡ ತಳ ತಡ ಸೋರಿ ಮತ್ತೆ ನೀನು ನೀರ್ ಪೋರ್ಸ್ ಬಿಡಾಕತ್ ಮಾಡಿ ನಮ್ಮ ಮಗನ ಆಮೇಲೆ ನಾನು ಕೊಡ ದಬ್ಬ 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 ಸೋರ್ತತಿ ಏ ಕೆಂಪಿ ಏ ಕೆಂಪಿ ಬುಡಕ್ಕ ಒಂದ್ ಬಾಟ್ ಇಟ್ಕೊಂಡ ಮ್ಯಾಗ ನೀರ್ ತುಂಬ್ಕೊಂಡ್ರ ಮೊದಲ ಹೊಕ್ಕಿದ್ದೆ ತಟ ತಟ ಹನಿ ತೋರೋದ ಬಂದಾಕಿತ್ ನೋಡ. ಬಾಪರ್ರೆ ಗಂಡಸ ಅಲ್ಲ ಇಂಥವ್ ಕೆದನ ಹೆದರಂಗಿಲ್ಲ ಮಗನ ಸರಳ ನನ್ ಕೊಡ ಕೊಟ್ಟಿ ಚಲೋ ಇಲ್ಲಿಕಂದ್ರ ನಂದು ಒಂದ ಕೊಡ ಐತಿ ಆಮೇಲೆ ನಮ್ಮ ಅಪ್ಪಗೆ ಏನೋ ಗೊತ್ತಂದ್ರ ನಾ ಏನ್ ಮಾಡ್ಬೇಕು ಏ ಕೆಂಪಿ ಯಾರಾದ್ರೂ ಬಾಳ ಹೆದರಾಕಿನಿ ಮತ್ತ ಹೆಂಗ ಹೊತ್ತ ಬರ್ತೈತ್ ನೋಡ ಹಂಗ ಗಟ್ಟಾಗಿ ನಿಂದ್ರಬೇಕ ಅಂದಾಗ ದೇವ್ರ ಭೇಟಿ ಅಕ್ಕನ. ಏನದು ಏನದು ಬಿಳಿ ಅಂಟ ಏನದು ಹಂಗಂದ್ರ ಏ ಕೆಂಪಿ ಬಿಳಿ ಅಂಟಲ್ಲ ನೀ ಗಟ್ಟಾಗಿ ನಿಂದ್ರಬೇಕ ಅಂದಾಗ ದೇವ್ರ ಭೇಟಿ ಅಕ್ಕನ. ದೇವ್ರ ಎಲ್ಲಿ ಬಟ್ಟೆ ಆಗ್ಬೇಕು ಮಗನ ಇಂತಾಗ ಎಲ್ಲ ಹೆದ್ರು ಹೆಣ್ಣ ನಾನಲ್ಲ ಸರಳ ನನ್ ಕೊಡ ಕೊಟ್ಟಿ ಚಲೋ ಮಗನ ಇಲ್ಲಿಕಂದ್ರ ನೋಡ ಮತ್ತ ಏ ಕೆಂಪಿ ನನ್ನ ಕಡೆಗೆ ಬಿಳಿ ಅಂಟೈತಿ ಬೇಕಂದ್ರ ಅದನ್ನ ಕೊಡ್ತೇನೆ. ತಟ ತಟ ಸೋರುದ ಬಂದಕ್ಕಿತ್ ನೋಡ್ಬೇಕಾದ್ರೆ ನನ್ನ ಬಿಳಿ ಅಂಟ ಹಚ್ಕೊಂಡೆ ಅಂದ್ರ ಬರೀ ಬಿಳಿ ಅಂಟ ಬ್ಯಾರಿ ಅಂಟಿಲ್ಲನ ಹೌದು ಬಿಳಿ ಅಂಟ ಅಂದ್ರೆ ಏನು ಹಾಕೋ ಅಟ್ಟು ಗೊತ್ತಾಲೆಲ್ಲ ಪೈಪ ಬಿರುಕಲ್ ಬಿಟ್ಟಿರ್ತಿತ್ಲ ಅದಕ್ಕೆ ಹಿಂಗ ಹಚ್ಚುದ ಹಂಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ ಅವಿ ಮತ್ತ ನಿನ್ನ ತೂತ್ ಬಿದ್ದ ತಳಕ ನನ್ನ ಅಂಟ ಹಚ್ಚಿದಪ್ಪ ಅಂದ್ರ ತಟ ತಟ ಸೋರುದ ಬಂದಾಕಿತ್ ನೋಡ. ಓಯ್ ಮಗನ ನೀನ ಅಂಟು ಬೇಡ ಪಂಟು ಬೇಡ ಸರಳ ನಾನು ಹೊಸ ಕೊಡ್ಸಿದಿ ಚಲೋ ಮಗನ ಇಲ್ಲಿ
ಬೇಕಂದ್ರ ಊರ್ ಮಂದಿ ಕೂಡಿಸ್ಕಟ್ಟ ನಿನ್ನ ಮೈಯನ್ ಸರ್ವನ ಕಳಿಸ್ಬಿಡ್ತೀನಿ ನೋಡು ಮತ್ತ ಏ ಕೆಂಪಿ ಹಂಗ ಮಾತ್ರ ಮಾಡಕ್ ಹೋಗ್ಬೇಡ. ನಮ್ ಪಂಚಾಯತ್ಯಾಗ 2 ಹೊಸ ಕೊಡ ಅದಾವ, ಅವನ ತಂದ ಕೊಡ್ತೇನೆ. ಮತ್ತ ಅವನ ತಂದ ಕೊಟ್ಟನಂದ್ರ ಹ್ಞೂ ಅಂದ್ಬಿಡಿ ಅಂತೆ. ಅಲ್ಲ ಮತ್ತ ಒಂದಕ್ಕೊಂದು ಫ್ರೀ ಅಂದ್ರ ನಾನ್ಯಾಕ ಬಿಡ್ಲಿ ಸುಮ್ನ ನೀ ಬಿಡ್ದ ಬಿಡ ಇಸ್ಕೊಂಡ ಬಿಡ್ತಿ. ಮತ್ತ ಹಂಗಾರ ಮತ್ತ ಹಂಗಾದ್ರೆ ಇದ ಹುರ್ಪ್ನ್ಯಾಗ ಒಂದ ಬಿಡಂಗಾರ ಒಂದ್ ರೀಲ್ಸ್ ಹೋಲೆ. ಶುರು ಮಾಡು. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಬಿಡ್ಲಿಕ್ಕೆ ಕಂಡ್ರ ನನ್ನ ಹೆಸರ ಪಂಪಾವತಿ ಪಂಪನಲ್ಲ.
ಹೋಗಬೇಡ್ರಿ ಯಾರ ಮನೆಗೆ. ಗುಡು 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 ನಡುಗಿದ ಭದ್ರ ವೀರಭದ್ರ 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 ವೀರಭದ್ರ. ಅಮ್ಮ ತಾಯಿ ಒಳ ದೇವತೆ, ಎಂತ ಪರಿಸ್ಥಿತಿ ಬಂದು ಒದಗಿದೆ ನೋಡಮ್ಮ ಈ ಕಡು ಬಡವನಿಗೆ. ನಿನ್ನನ್ನೇ ಕಡಿದು ತುಂಡರಿಸಿ ದೊಡ್ಡವರಿಗೆ ಮಾರಿ ಬಂದ ದುಡ್ಡಿನಲ್ಲಿ ಬಡವನ ಒಳಗಿನ ಕುಡಿಯನ್ನು ತುಂಬಿಸಿಕೊಳ್ಳಬೇಕಾಗಿದೆ ಇಂದು ಇದರಲ್ಲಿ ಮಾನವ. ಹೀಗಾಗಿ ಇಂಥ ಕೆಟ್ಟ ಪರಿಸ್ಥಿತಿ ಹಿಡಿಯಬೇಕಾಗಿದೆ. ತಾಯಿ ಒಳದೇವತೆ, ನಿನ್ನನ್ನು ಕತ್ತರಿಸಿದರೆ ಮಳೆ ಬಾರದು, ಬರೀ ಬರಗಾಲ. ಸಸಿ ನೆಟ್ಟು ಅರಣ್ಯ ಪ್ರದೇಶವನ್ನಾಗಿ ಮಾಡಿದರೆ ತುಂಬಿ ಉಕ್ಕಿ ಹರಿಯುವವು ನದಿ ಪಾಲ್ಸ್ಗಳು. ಹೀಗಾಗಿ ಹೇಗೆ ಬದುಕಿ ಬಾಳಬೇಕೆನ್ನುವ ದಾರಿ ತೋರಲಾಗಿದೆ ಈ ಕಡು ಬಡವನಿಗೆ. ಅಮ್ಮ ತಾಯಿ ದ್ಯಾಮಮ್ಮ ದೇವಿ, ಎಂದು ಕಾಲದ ಜಾತ್ರೆಯನ್ನು ಈ ವರ್ಷ ನಾವು ಕಾಣುತ್ತಿದ್ದೇವೆ. ನಮ್ಮೂರಿನ ಜನ ಯಾವುದೇ ತಪ್ಪು ತಡೆಗಳನ್ನು ಮಾಡಿದರೆ ನಿನ್ನ ಮಕ್ಕಳೆಂದು ಕಾಪಾಡು ತಾಯಿ, ಕಾಪಾಡು. ತಾಯಿ ಭುವನೇಶ್ವರಿ, ಕರುಣೆ ಕೃಪಾಕಟಾಕ್ಷರಿಂದ ನನ್ನ ಪೊಲೀಸ್ ಹುದ್ದೆ ದೊರಕಿತು. ಎಂದೆಂದಿಗೂ ಕೂಗದೆ ಹಿಗ್ಗದೆ ಮುಂದೆ ನಡೆಯುವಂತೆ ಮಾಡುತ್ತಾಯಿ ನಿನಗೆ ನನ್ನ ನಮನಗಳು. ಓಹೋ, ನನ್ನ ಮನಸ್ಸು ಕದ್ದ ಮೋಹಕ ತಾರೆ ಶ್ವೇತ 2 ದಿನವಾಯಿತು ಮೀಟ್ ಮಾಡಿ. ಇಂದು ಬರುತ್ತೇನೆಂದು ಹೇಳಿದ ಶ್ವೇತ ಇನ್ನೂ ಏಕೆ ಬರಲಿಲ್ಲ? ಬಂದು ತುಂಬಾ ಹೊತ್ತಾಯ್ತಾ? ಓಹೋ ಶ್ವೇತ, 1 ಅವರಿಂದ ನಿನ್ನ ದಾರಿಯನ್ನೇ ಕಾಯ್ತಾ ಇದ್ದೇನೆ ಈ ನಿನ್ನ ಉದಯ್. ಉದಯ್, ನಿಮ್ಮನ್ನು ಕಾಯಿಸಿದ್ದಕ್ಕೆ ನನ್ನನ್ನು ಕ್ಷಮಿಸಿ ಬಿಡಿ. ಕ್ಷಮೆ? ನನ್ನ ಬಳಿ ನೀ ಕ್ಷಮೆ ಕೇಳುವುದೇ? ಮತ್ತೇನು ಉದಯ್, ನನಗೋಸ್ಕರ ನೀವು ಕಾದಿದ್ರಲ್ಲ, ಅದಕ್ಕೆ ನಿಮ್ಮಲ್ಲಿ ಕ್ಷಮೆ ಕೋರುವೆ ನಾನು. ಶ್ವೇತಾ, ನಮ್ಮಿಬ್ಬರ ಮನಸ್ಸುಗಳು ಒಂದುಗೂಡಿರುವಾಗ ಕ್ಷಮೆ ಎಂಬ ಪದ ಬಳಕೆ ಏಕೆ ಈ ಸಮಯದಲ್ಲಿ? ನೋಡಿ ಉದಯ್, ನಮ್ಮಿಬ್ಬರಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಅದನ್ನು ಸರಿಪಡಿಸ್ಕೊಂಡು ಹೋಗೋದೇ ಪ್ರೀತಿಯ ಪ್ರತಿರೂಪ ಅಲ್ಲವೇ? ಹಾ, ಹಾಗಾದ್ರೆ ಇದೇ ಸಮಯದಲ್ಲಿ ನಿನ್ನ ಮಧುರ ಸ್ವರದಿಂದ ಒಂದು ಇಂಪಾದ ಗೀತೆ ಹಾಡಬಾರದೆ? ಆಯ್ತು ಬಾರಿ ಪತಿಗಳೇ, ನಿಮ್ಮ ಮಾತು ಮೀರುವುದುಂಟೆ, ನಾನು ಹಾಡು. ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನೀ ಕತೆ ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ಅಂತರ ಹಾರಾಡಿದೆ ಪ್ರೇಮದಲ್ಲಿ ತೇಲಾಡಿದೆ, ಅಂತರ ಹಾರಾಡಿದೆ ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ
ಚೆಲುವೆ ಚೆಲುವೆ ಬೇಲೂರ ಚಿನ್ನ ಚೆಲುವೆ ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ ಚೆಲುವೆ ಚೆಲುವೆ ಬೇಲೂರ ಚಿನ್ನ ಚೆಲುವೆ ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ ಅಂತರಂಗ ಹಾರಾಡಿದೆ ಪ್ರೇಮದಲ್ಲಿ ತೇಲಾಡಿದೆ ಬಾರೆ ನನ್ನ ರೋಜಾ ಶ್ವೇತಾ, ನಿನಗೊಂದು ಸಂತೋಷದ ಸಂಗತಿ. ಉದಯ್ ಅದ್ಯಾವ ಸಂತ ಸಂಗತಿ ಹೇಳಿ, ಬೇಗ ಆ ಮಾತನ್ನು ಕೇಳಲು ಸಂತೋಷವಾಗ್ತೇನೆ. ಶ್ವೇತಾ, ನನ್ನ ಪೊಲೀಸ್ ಹುದ್ದೆ ಸೆಲೆಕ್ಷನ್ ಆಗಿದೆ. ಉದಯ್ ಈ ನಿಮ್ಮ ಮಾತು ಕೇಳಿ ಎಷ್ಟೊಂದು ಸಂತೋಷವಾಗ್ತದೆ ಗೊತ್ತಾ, ನನಗೆ ತುಂಬಾ ಸಂತೋಷವಾಯ್ತು ಉದಯ್. ಶ್ವೇತಾ, ಇದೇ ಸಂತೋಷದ ಸಮಯದಲ್ಲಿ ನಿನಗೊಂದು ಗಿಫ್ಟ್ ಕೊಡಬೇಕು. ಅದಕ್ಕೆ ಈಗ ಹೋಗಿ ಗಿಫ್ಟ್ ತೆಗೆದುಕೊಂಡು ಬರುತ್ತೇನೆ. ನೀನು ಇಲ್ಲೇ ನಿಂತುಕೋ. ಆಯ್ತು ಉದಯ್, ಬೇಗನೆ ಬಂದು ಬಿಡು. ಸರಿ, ಬೇಗನೆ ಬರ್ತೀನಿ. ಯಾವ ಜನ್ಮದ ಪುಣ್ಯ ಏನು ಉದಯ್, ಯಾವ ಜನ್ಮದ ಪುಣ್ಯ ಏನು, ಈ ಅನಾಥಳನ್ನು ಕೈ ಹಿಡಿದು ಬಾಳ ಕೊಡ್ತಿದ್ದೇನೆ. ನಿನ್ನನ್ನು ಎಷ್ಟು ಪೂಜಿಸಿದರೂ ಸಾಲದು. ಹಲೋ ಶ್ವೇತಾ, ಯಾರು ಯಾರು ನೀವು? ಯಾರು? ದಳಪತಿ, ಈ ಧರಣಿಯನ್ನಾಳುವ ದಳಪತಿ. ನೋಡಿ, ನೀವ್ ಯಾರೋ ಏನೋ ನನ್ನ ವಿಷಯದಲ್ಲಿ ತಲೆ ಹಾಕ್ಬಿಡಿ, ಸುಮ್ನೆ ಹೊರಟೋಗಿ. ಸರಿಯಲ್ಲ, ಸರಿ ತಪ್ಪುಗಳನ್ನು ವಿವರಿಸುವ ಸಮಯ ಇದಲ್ಲ. ಸಂಬಂಧಗಳಿಗೆ ಸಮ್ಮತಿಯಿಂದ ಸೇರುವ ಸುಸಮಯವಿದು. ನೋಡಿ, ನಿಮ್ಮ ಜೊತೆ ಸಂಬಂಧಿಯಿಂದ ಸೇರಿಕೊಳ್ಳಲು ನೀನು ನನ್ನ ಸಂಬಂಧಿಕನಲ್ಲ, ಸುಮ್ಮನೆ ಹೊರಟು ಹೋಗಿಲ್ಲಿಂದ. ಸಂಬಂಧ ಶ್ವೇತ, ಸಂಬಂಧ ಬೆಳೆಸಬೇಕೆಂದೇ ಸಮಯ ಸಾಧಿಸಿ ಧಾವಿಸಿ ಈ ದಳಪತಿ. ಅಂದರೆ ನಿನ್ನ ಮಾತು ಮಾತು ಶ್ವೇತ, ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಮದುವೆ ಮಂಟಪದಲ್ಲಿ ಮಾಂಗಲ್ಯ ಕಟ್ಟಿ
ಮೊಡದಿಯಾಗಿ ಮನೆ ತುಂಬಿಸಿಕೊಳ್ಳುವ ಮನದಾಸೆ ಈ ಮಹಾರಾಜ ದಳಪತಿದು. ಏಯ್ ದಳಪತಿ, ನಿನ್ನನ್ನು ಮದುವೆ ಆಗಲು ನಿನ್ನನ್ನು ನನ್ನ ಮೇಲೆ ಮೆಚ್ಚಿದವನ ಅಥವಾ ನನ್ನ ಸೋದರ ಮಾವನ? ಮಾವ ಮಾವನಾದ ಮಾತ್ರಕ್ಕೆ ಮಾಂಗಲ್ಯ ಕಟ್ಟಬೇಕೆನ್ನುವ ಕಾನೂನು ಇಲ್ಲ ಶ್ವೇತ. ಒಂದೇ ಮಾತಿನಲ್ಲಿ ಹೇಳಬೇಕಂದರೆ ನೀನು ನನ್ನ ಮನಸ್ಸಿಗೆ ಹಿಡಿಸಿದೀಯಾ, ಅದಕ್ಕೆ ನಿನ್ನನ್ನು ಮದುವೆ ಮಾಡಬೇಕೆಂದು ನಿರ್ಧಾರ ಮಾಡಿದ್ದಾನೆ ಈ ದಳಪತಿ. ಏ ದಳಪತಿ, ನೀನು ಮನಸ್ಸು ಮಾಡಿದ್ರೆ ಮದುವೆ ಆಗುದ? ನೀನು ಮದುವೆ ಆಗೋದು ನಿನ್ನ ಕನಸಿನ ಮಾತು. ಕನಸಿನ ಮಾತು. ಏ ಶ್ವೇತ, ಈ ನಿನ್ನ ಶ್ವೇತ ದೀಪದ ಬಣ್ಣ ನನ್ನ ದೇಹವನ್ನ ಆವರಿಸಿ ಬಿಟ್ಟಿದೆ. ಒಂದೇ ಒಂದು ಮಾತಿನಲ್ಲಿ ಹೇಳಬೇಕೆಂದರೆ ನೀನು ನನ್ನನ್ನು ಮದುವೆಯಾಗಲು ಒಪ್ಪಿದರೆ ಸರಿ, ಇಲ್ಲವಾದರೆ ಇಲ್ಲವಾದ್ರೆ ಏನು ಮಾಡ್ತೀಯ? ಏನ್ ಮಾಡ್ತೀಯ? ಬೊಕ್ಕ ಪಕ್ಷಿಯಂತೆ ಹೊತ್ತೈದು ನಿನ್ನ ಶೀಲದ ಮುದ್ದೆಯನ್ನು ಹರಿದು ತಿಂದು ಎಂಜಲೆ ಎಡೆ ಮಾಡಬೇಕಾಗುತ್ತದೆ ಈ ನಿನ್ನ ಸುಂದರ ಸೌಂದರ್ಯವನ್ನು. ಏ ದಳಪತಿ, ನಾನ್ ಯಾರು ಗೊತ್ತಾ? ಇನ್ಸ್ಪೆಕ್ಟರ್ ಆದ ಉದಯನ ಮಡದಿಯಾಗಳು. ಅವರು ಬರೋದ್ರೊಳಗಾಗಿ ಇಲ್ಲಿಂದ ಹೊರಟು ಹೋಗು. ಇನ್ಸ್ಪೆಕ್ಟರ್ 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 ಬಂದರು ಅಷ್ಟೇ, ಚೀಫ್ ಮಿನಿಸ್ಟರ್ ಬಂದರು ಅಷ್ಟೇ. ಇವತ್ತು ನೀ ನನ್ನ ಸ್ವತ್ತು, ಅದೇ ನನ್ನ ಗತ್ತು. ಬಾರೇ ಬೇಗ ಬಾ. ಏ ದಳಪತಿ, ನನ್ನ ಶರೀರ ಸ್ಪರ್ಶಿಸಲು ಬಂದಿದ್ದಾದ್ರೆ ಸುಟ್ಟು ಭಸ್ಮ ಆಗುವೆ, ಹುಷಾರ್. ಭಸ್ಮ? ಏ ಶ್ವೇತ, ಸುಟ್ಟು ಭಸ್ಮವಾಗಲು ಇದೇನು ದ್ವಾಪರ ಯುಗವಲ್ಲ, ಇದು ಕಲಿಯುಗ. ಸುಮ್ಮನೆ ಸಮಯ ಹಾಳು ಮಾಡಬೇಡ, ಬಾರಲೇ ಬಾ. ಏ ದಳಪತಿ, ಥು, ಕಾಮೋದ ಕತ್ತೆ, ಇನ್ನೊಂದು ಸಾರಿ ನನ್ನ ಕೈ ಹಿಡಿದಿದೆ ಆದ್ರೆ ಕಾಲಲ್ಲಿರುವ ಎಕ್ಕಡದಿಂದ ಕಾಣಿಕೆ ಆಗುತ್ತೆ ಜೋಕೆ. ಹುಚ್ಚು ಹೆಣ್ಣೆ, ಹೆಚ್ಚಿಗೆ ಉಚ್ಚರಿಸಿದರೆ ನೀನು ಹುಟ್ಟ ಬಟ್ಟೆಯನ್ನೇ ಬಿಚ್ಚಿ ಬೆತ್ತಲೆಯನ್ನಾಗಿ ಮಾಡಿ ಗೊತ್ತಲೆಯ ಲೋಕದಲ್ಲಿ ಸ್ವಇಚ್ಛೆಯಿಂದ ಕಚ್ಚಿ ಬಿಡಬೇಕಾಗುತ್ತದೆ ಈ ನಿನ್ನ ಸ್ತ್ರೀಲಿಂಗವನ್ನು. ಅದು ನನ್ನ ಕಾಮದ ಕೊಕ್ಕಿನಿಂದ. ಸುಮ್ಮನೆ ಸಮಯ ಹಾಳು ಮಾಡಬೇಡ, ಬಾರಲ. ದೂರ ಸರಜ. ಥು, ನೀನೊಬ್ಬ ಗಂಡಸ, ಗಂಡಸು ಜಾತಿಗೆ ಕೆಟ್ಟ ಮೃಗ ನೀನು. ಕೆಟ್ಟ ಮೃಗ? ಇದುವರೆಗೆ ಈ ದಳಪತಿ ಕೆನ್ನೆಗೆ ಮುತ್ತಿಟ್ಟ ಹೆಣ್ಣುಗಳೇ ಲೆಕ್ಕಕ್ಕಿಲ್ಲ. ಅಂತದರಲ್ಲಿ ನನ್ನ ಕೆನ್ನೆಗೆ ಹೊಡೆದೆಯಾ? ಇದರ ಪ್ರತಿಕಾರದ ಸೇಡು ಈ ದಳಪತಿ ತೀರಿಸಿಕೊಂಡಾಗಲೇ ಮನಸ್ಸಿಗೆ ನೆಮ್ಮದಿ. ಏ ಶ್ವೇತಾ, ಸರ್ಪ ಸೇಡಿಟ್ಟರೆ ಶತ್ರುಗಳ ಮರಣ. ಈ ದಳಪತಿ ಕಣ್ಣಿಟ್ಟರೆ ಸ್ತ್ರೀಯರ ಶೀಲಹರಣ. ಶ್ವೇತಾ, ಮುಗಿತು ನಿನ್ನ ಶೀಲದ ಕತೆ. ಬಾರೇ ಬಾ. नंबर का नीचे लड़की का मजा कमर का नीचे. श्वेता, very sweet lady. ಹಣ್ಣು ಸೇವಿಸಿದರೆ ಸೇಬು ಹಣ್ಣೇ ಸೇವಿಸಬೇಕು. ಹೆಣ್ಣಿನ ಶೀಲ ಅನುಭವಿಸಿದರೆ
ಇಂಥ ಹೆಣ್ಣಿನ ಶೀಲವನ್ನೇ ಅನುಭವಿಸಬೇಕು ಅಂದಾಗ ನಮ್ಮಂತ ನರಮಾನವರ ಜನ್ಮ ಪಾವನ. ಲೋಕಾಮುಖ, ಕೊನೆಗೂ ನಿನ್ನ ಹಠವನ್ನು ಸಾಧಿಸಿ ನನ್ನ ಬಾಳನೆ ಬರಡು ಮಾಡಿಬಿಟ್ಟೆಲ್ಲ. ನೀಚ, ನಿನ್ನ ಮಾತ್ರ ಸುಮ್ಮನೆ ಬಿಡುದಿಲ್ಲ ನಾನು. ನಿನ್ನ ಸಾಯಿಸಲು ನನ್ನ ಸೇಡಿನ ಜ್ವಾಲೆ ಪುಟಿದೇಳ್ತಾ ಇದೆ. ಸಾಯಲು ಸಿದ್ಧನಾಗು. ಸೇಡಿನ ಜ್ವಾಲೆ? ಏ ಹೆಣ್ಣೆ, ಸುಡುತ್ತೇನೆಂದು ಬರುವ ಅದೆಷ್ಟೋ ಹೆಣ್ಣುಗಳ ಬಲ್ಲೆ. ನಿನಗಿಲ್ಲ ಇನ್ನು ನೆಲೆ, ನಾನಿನ್ನು ಬರ್ಲೆ? ಏಯ್ ನಿಂತ್ಕೋ ಪಾಪಿ. ಇಲ್ಲಿವರೆಗೂ ಎಷ್ಟು ಹೆಣ್ಣು ಮಕ್ಕಳ ಕಣ್ಣಿಗೆ ಮಣ್ಣೆರಚಿರುವೆ. ಆದ್ರೆ ಈ ಶ್ವೇತಳ ಕೈಯಿಂದ ತಪ್ಪಿಸಿಕೊಳ್ಳೋದು ಅಷ್ಟೊಂದು ಸುಲಭದ ಮಾತಲ್ಲ. ಸಿದ್ಧನಾಗೂ ಸಾಯಲು. ಅಯ್ಯೋ, ನಾ ತಂದ ಪಿಸ್ತೂಲಿಂದು ನನಗೆ ಮುಳ್ಳಾಯಿತೆ. ಏನ್ ಯೋಚನೆ ಮಾಡ್ತಾ ಇದ್ದೆ? ಸಾಯ್ತೀನಿ ಅಂತ ಯೋಚನೆ ಮಾಡ್ತಾ ಇದೀಯಾ? ಸಾವು? ಯಾರ ಸಾವು? ನಿನ್ನ ಸಾವು. ತಿಳಿಯುವುದು ನಿನಗೆ ಗುಂಡು. ಗುಂಡು? ಅದರಲ್ಲಿ ಗುಂಡಿದ್ರೆ ತಾನೇ ಈ ನನ್ನ ಗುಂಡಿಗೆಗೆ ಸಿಡಿಯೋದು. ಏನ್ ಹೇಳ್ತಾ ಇದೀಯ ನೀನು? ಶ್ವೇತಾ, ಹೆಣ್ಣಾದರೂ ಚಿಂತೆ ಇಲ್ಲ, ಮೆಚ್ಚಲೇಬೇಕು ನಿನ್ನ ಧೈರ್ಯ ಸಾಹಸಕ್ಕೆ. ಅಂದು ಕಿತ್ತೂರು ರಾಣಿ ಚೆನ್ನಮ್ಮ ಖಡ್ಗ ಹಿಡಿದಿದ್ದಕ್ಕಾಗಿಯೇ ಬ್ರಿಟಿಷರ ಕೈಯಲ್ಲಿ ಸತ್ತಳು. ಎಂದು ನೀ ನನ್ನೆದುರು ಪಿಸ್ತೂಲ್ ಹಿಡಿದಿದ್ದಕ್ಕಾಗಿಯೇ ಈ ದಳಪತಿಯ ಕೈಯಲ್ಲಿ ನಿನ್ನ ಸಾವು. ಈ ದಳಪತಿ ಮುನಿಸಿಕೊಂಡರೆ ಮೃತ್ಯು, ಮೋಹಗೊಂಡರೆ ವಿರೋಧಕ. ಇದೇ ಈ ದಳಪತಿಯ ಗತ್ತು. ಬರ್ತೀನಿ. ಇದೇ ಸ್ಥಳದಲ್ಲಿ ಇರೋದು ಹೇಳಿದ್ದೆ, ಎಲ್ಲಿ ಕಾಣಿಸ್ತಾ ಇಲ್ವಲ್ಲ? ಓಹೋ, ನಾ ಬರುವುದನ್ನು ನೋಡಿ ಇದೆ ಮರದಡಿಯಲ್ಲಿ ಮರೆಯಾಗಿರಬೇಕು. ನಾ ತಂದ ಗಿಫ್ಟ್ ಶ್ವೇತಾ ನೋಡಿದರೆ ಅದೆಷ್ಟು ಸಂತೋಷ ಪಡುತ್ತಾಳೋ ಏನೋ. ಶ್ವೇತಾ, ಶ್ವೇತಾ, ಎಲ್ಲಿರುವೆ? ಬೇಗ ಬಾ, ನಿನಗಾಗಿ ಏನು ತಂದಿರೆ ಎಂದು ನೋಡುವ. ಶ್ವೇತಾ, ಶ್ವೇತಾ, ಎಲ್ಲಿರುವೆ? ಬೇಗ ಬಾ, ನಿನಗಾಗಿ ಏನು ತಂದಿರೆ ಎಂದು ನೋಡುವ. ಶ್ವೇತಾ, ಯಾಕೆ ಇಲ್ಲಿ ಮಲಗಿರುವೆ? ಏನಾಯ್ತು ಶ್ವೇತಾ? ಹೇಳು ಹೇಳು ಶ್ವೇತಾ, ಎದ್ದೇಳು. ಶ್ವೇತಾ, ಯಾಕೆ ನನ್ನನ್ನು ಒಬ್ಬಂಟಿಯನ್ನಾಗಿ ಮಾಡಿ ಹೋದೆ? ಶ್ವೇತಾ, ನೌಕರಿಗೆ ಸೇರಿದೆನೆಂದು ಸಂತೋಷದಲ್ಲಿ ಹೋಗಿ ಸೀರೆ ತಂದಿರು. ಹೇಳು ಶ್ವೇತಾ, ಈ ಸೀರೆ ಉಟ್ಟುಕೋ. ಹೇಳು ಶ್ವೇತಾ, ಈ ಸೀರೆ ನಿನಗೆ ಉಡಿಸಿ ನನ್ನ ಕಣ್ ತುಂಬ ನೋಡಬೇಕೆಂಬ ಮನದ ಆಸೆಯಿಂದ ಈ ಸೀರೆ ತಂದಿರು. ಹೇಳು ಶ್ವೇತಾ, ಈ ಸೀರೆ ಉಟ್ಟುಕೋ. ಹೇಳು ಶ್ವೇತಾ, ಯಾಕೆ ನನ್ನನ್ನು ಒಂಟಿಯನ್ನಾಗಿ ಮಾಡಿ ಹೋದೆ? ಹೇಳು ಶ್ವೇತಾ, ಹೇಳು, ಇದು ನ್ಯಾಯವೇ? ಹೇಳು ಶ್ವೇತಾ, ಹೇಳು.
ಅಂದರೆ ಇದು ಕೊಲೆ. ನನ್ನ ಶ್ವೇತಾ ಆತ್ಮಹತ್ಯೆ ಮಾಡಿಕೊಂಡಿಲ್ಲ. ಕೊಲೆ ಯಾರೋ ಕೊಲೆ ಮಾಡಿ ಹೋಗಿದ್ದಾರೆ. ಇದು ಕೊಲೆ ಕೊಲೆ ಕೊಲೆ. ನನ್ನ ಶ್ವೇತಾಳ ಸಾವಿಗೆ ಕಾರಣೀಭೂತರಾದ ಆ ಕಿರಾತಕರ ಕೈಗೆ ಕೋಳ ಹಾಕದಿದ್ದರೆ ನನ್ನ ಹೆಸರು ಇನ್ಸ್ಪೆಕ್ಟರ್ ಉದಯನೇ ಅಲ್ಲ. ಇದು ಸತ್ತ ನನ್ನ ಶ್ವೇತಾಳ ಮೇಲಾಣೆಗೂ ಸತ್ಯ ಸತ್ಯ ಸತ್ಯ. ಶ್ವೇತಾ ಏನು ಶ್ವೇತಾ ಏನು? ನಿನ್ನ ಸೇವಾ ಸಂಸ್ಕಾರ ನನ್ನ ಕೈಯಿಂದ ಮಾಡುವುದಾದರೆ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಶ್ವೇತಾ ಹೂವಿನ ಕೊಳ್ಳ ಈಶ್ವರ ಕೊಳ್ಳ ಹರಗಡಿ ಬಂದೆಲ್ಲ ಜೋಳ ಹಳ್ಳ ಎಟರ ಕಿನಾಲ ಹರಗಡಿ ಬಂದೆಲ್ಲ ಗೌಡ್ರ ಗಡ್ಡಿ ಕಿನಾಲ ದಂಡಿ ಮಲಗಿದು ಮರಸಲ್ಲ ಸೋಲ್ಜರ ಸೋಮುನ ಅಳಿಯನ ಈಗ ಬಿಡಲಕ ನಿಂತಲ್ಲ ನನ್ನ ಜೋಡಿ ಒಂದರಾದಿ ನೀನು ಕಳದಲ್ಲ ಈಗ ಹೇಳಾದಿ ನನ್ನ ನಿನ್ನ ನಡುವ ನೀನಿನ ನಡೆದಿಲ್ಲ ಏ ನಡಿಬಾರದಲ್ಲ ನಡೆದೈತೆ ಗೆಳತಿ ನನ್ನ ನಿನ್ನ ನಡುವ ಕೊಡಬಾರದಲ್ಲ ಕೊಟ್ಟಿಂದ ಆಗೇನ ಗೆಳತಿ ನಾ ಬಡವ ಹಾರನ್ನ ಹೊಡೆದರ ಹಾದಿಗೆ ಬರದಿದ್ದ ಹೈಸುಲ ಪರಿವಾಳ ಮದುವೆದ ಮ್ಯಾಲ ಮೊದಲಿನಂಗ ಮಾವಂತ ಕರಿವಾಳ ನೀನೊಡಿದು ನೋಡದಂಗ ಒಂಟಿ ನೀ ಹೋದ ಮ್ಯಾಲ ಬಡಿಲೇನ ಗಂಟಿ ನೀನೊಡಿದು ನೋಡದಂಗ ಒಂಟಿ ನೀ ಹೋದ ಮ್ಯಾಲ ಬಡಿಲೇನ ಗಂಟಿ ಛೇ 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 ಮಾಡಬಾರ್ದ್ರಿ ಅಪ್ಪ ಅವನವ್ನು ಏಳೇಳು ಜನ್ಮಕ್ಕೂ ಈ ಹಾಳಾದ ಲೈಮನ್ ಕೆಲಸ ಅಂತೀನಿ ಅಲ್ರಿ ನಾವು ಯಾರದಂತ ಮಾಡ್ಬೇಕ ಯಾರದಂತ ಬಿಡ್ಬೇಕ ನಮ್ಮ ಹುಬ್ಬಳ್ಳಿ ಅಮ್ಮನಮ್ ಬರ್ತಾಳ್ರಿ ಬಂದ್ ಕಾರ ಲಾಲ ಜಂಪ ಮನ್ಯಾಗ ಕರೆಂಟ್ ಹೋಗೈತಿ ರಿಪೇರಿ ಮಾಡಿ ಹೋಗ್ ಬಾ ಅಂತಾಳ ಹಂಗ ನಮ್ ಸಂಧಿ ಮನೆ ಸುಮ್ಮಮ್ಮ ಬರ್ತಾಳ್ರಿ ಬಂದ್ ಕಾರ್ ಲಾಲ ಈಗ ಒಂದ ಹೊಸ ಮನಿ ಹಾಕ್ಸೀನಿ ನನ್ನ ಬೋರ್ಡ್ದಾಗ ನಿನ್ ಟೆಸ್ಟರ್ ಇಟ್ಟು ಚೆಕ್ ಮಾಡು ಅಂತಾಳ ಬರೀ ಯಾರ್ದು ಮಾಡಿರು ಅಷ್ಟೇ ರೀ ಅಪ್ಪ ಬರೀ ಪುಗ್ಸೆಟಿನ ಮಾಡೋದಾಗೈತಿ ನನ್ನ ಬಾಳೆ ಅಂತೀನಿ ಅಲ್ಲೆಲ್ಲೇ ಯಾವುದೋ ಒಂದು ಡಿಂಗರ್ ಬಿಲಿ ಈ ಕಡೆನ ಬರಾಕತ್ತಲ್ಲ ಸಿದ್ದರಾಮಯ್ಯ ಏನೋ ಬಸ್ ಫ್ರೀ ಮಾಡ್ಯಾನಂತಂದು ಹಂಗ ಆತಿ ತಿರುಗಾಡಕ್ ಹೊಂಟಾಳ ಬಾರಲೆ ಹುಡುಗಿ ಬಾಳತ್ತಾತ ಬಂದು ಕಾಯಕತ್ತ ಏನ್ ನೋಡಾಕ ಗಿಡ್ಡ ಮೂಗೈತಿ ತಿಡ್ಡ ಹಚ್ಚ ತಾಳವಾಟ ಜಿಗದ ಬಂದ್ರ ಒಟ್ಟ ಬರವಾಳು ಮ್ಯಾಗಿನ ಹೊಲದ ವಾಟ ಏ ಸಪನ ಹಂಸನೂರಿಗೆ ಬಂದಾಗ ನೀನು ಬುಕ್ ಮಾಡಾಕ ಕೇಳಿದ್ದೀನಿ ನನ್ನ ತಿಂಡಿ ಈಶ್ವರ್ ನವಲ್ಗೊಂದು ಮಾವು ಹೇಳಿದ್ದ ನೀ ಏನು ಕೇಳಬೇಡವ ಅಲ್ಲಿ ತಿಂಡಿ ಅಲ್ಲಿ ಬಂದು ನೋಡಕಂತ ಅಂತ ಅಂದಿದ್ದ ಆದ್ರ ನೀ ಏನ ಇಲ್ಲಿ ತಿಂಡಿ ಎಬಸ ಅಂತಂದ್ರ ಏನ್ ಎಬಸಾವಲ್ಲ ನಿಂದ ಎದ್ರ ಅಂದ್ ಹೇಳ್ತೈತಿಯಪ್ಪ ನಂದು ಗೋಡ ರೀ ಗೋಡ ಸ್ಟೇಟ್ ನಿಂದ ಎಬ್ಬಸ ಆಮೇಲೆ ಅಂದ್ ಹೇಳ್ತೈತಿ ಮಸ್ತ್ ಕಾಣತೆ ಹುಡುಗ ಮಸ್ತ್ ಕಾಣತೆ ಪ್ಯಾಂಟ್ ಜಲ್ದಿ ನಿಂದ ಮಸ್ತ್ ಕಾಣತೆ ಮಸ್ತ್ ಕಾಣತೆ ಹುಡುಗ ಮಸ್ತ್ ಕಾಣತೆ ಜಲ್ದಿ ನಿಂದ ಮಸ್ತ್ ಕಾಣತೆ
ಚಂದ ನತ್ತು ನೋಡಿದರೆ ಬರುತ್ತೆ ಮುತ್ತು ಯಾವಾಗ ಬರುತ್ತೆ ನೀ ಸಿಗೋ ಹೊತ್ತು ಅಂದೇ ಕೊಡುವೆ ನಿನ್ನ ಕೆನ್ನೆಗೆ ಪ್ರೇಮದ ಮೊತ್ತು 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 ಏ ಸಪನ ಹಾಕಿದಿ ಕೆಂಪನ ಲಂಗ ಜಿಗದಾಡ ಕತ್ತಿದಿ ಬಲ್ಲಂಗ ಮನಸ್ಸಿಗೆ ತರಾಕತ್ತಿದಿ ಪಲ್ಲಂಗ ಇದನ್ನ ನೋಡಿ ಕವನ ಬರೆದು ಕಳ್ಸ ನಮ್ಮ ಮಾವ ಸೋಮಲಿಂಗ ನೀವು ಅಂದ್ರ ಹತ್ತು ನಿನ್ನ ಪಲ್ಲಂಗ ಕೊಂಡಾಗ ಮಂಚದ ಮ್ಯಾಗ ಹೋರಿ ಹೋರಿ ಮೇಲೆ ನಾ ಬೋರಿ ಗಟ್ಟಾಡತಲ್ಲ ನಿನ್ನ ಹೋರಿ ಗಟ್ಟಾಡತಲ್ಲ ನಿನ್ನ ಹೋರಿ ಕೊಂಡಾಗ ಮಂಚದ ಮ್ಯಾಗ ಹೋರಿ ಹೋರಿ ಮೇಲೆ ನಾ ಬೋರಿ ಗಟ್ಟಾಡತಲ್ಲ ನಿನ್ನ ಹೋರಿ ಗಟ್ಟಾಡತಲ್ಲ ನಿನ್ನ ಹೋರಿ ನಿಮ್ಮ ಅವ್ವಗ ಸೇಬು ಹಣ್ಣ ತಿನ್ನಿಸಿ ನಿಮ್ಮ ಪಾಡದ ನಿನ್ನ ಗಾಮಿಯಿಂದ ಕಸಗೊಂಡ ಬಂದಿ ಹುಡುಗಿ ನಿನ್ನ ಕಣ್ಣ ಕೂದಗು ಬಳಗಾಯಿ ಹಂಗ ಐತೆ ಹುಡುಗಿ ನಿನ್ನ ಬಣ್ಣ ಎಂತ ಚಂದ್ರ ಅಕ್ಕ ಅಂತ ಕರಿಬೇಕ ಯಾರ ನಿನ್ನ ನಿಮ್ಮ ಅವ್ವಗ ಸೇಬು ಹಣ್ಣ ತಿನ್ನಿಸಿ ನಿಮ್ಮ ಪಾಡದ ನಿನ್ನ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರಕ್ತದ ಮ್ಯಾಲ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರಕ್ತದ ಮ್ಯಾಲ ನಿನ್ನ ಕೊಂದ ಸೋಗ ತಕ್ಕೊಂದ ಗೆಳೆಯ ಹೊರಗಟ್ಟಿ ಪುರಸದ ಗಟ್ಟಿ ನಿನ್ನ ಕೊಂದ ಸೋಗ ತಕ್ಕೊಂದ ಗೆಳೆಯ ಹೊರಗಟ್ಟಿ ಪುರಸದ ಗಟ್ಟಿ ಅಪ್ಪಗ ಹುಟ್ಟಿದರ ನೀತಿಲೆ ಇರ್ತಿದ್ದೆ ಮೆಚ್ಚಿದುಡಗನ ನಂಬಿ ಬರ್ತಿದ್ದೆ ಅಪ್ಪಗ ಹುಟ್ಟಿದರ ನೀತಿಲೆ ಇರ್ತಿದ್ದೆ ಮೆಚ್ಚಿದುಡಗನ ನಂಬಿ ಬರ್ತಿದ್ದೆ ಮೋಸದ ಬಳ್ಳಿಯಾಗ ನೀ ಬೆಳೆದಿ ಅದಕ್ಕ ನನ್ನ ತುಳದಿ ಮೋಸದ ಬಳ್ಳಿಯಾಗ ವಿಸದ ಬಳ್ಳಿಯಾಗ ನೀ ಬೆಳೆದಿ ಅದಕ್ಕ ನನ್ನ ತುಳದಿ ಹಬ್ಬದನ ಮಡಿ ಮಾರಿ ನೋಡಕ ಬಂದೇನ ಮದುವೆಯಾದನ ಗೆಳೆಯ ನಾ ದೂರಾದೇನ ಹಬ್ಬದನ ಮಡಿ ಮಾರಿ ನೋಡಕ ಬಂದೇನ ಮದುವೆಯಾದನ ಗೆಳೆಯ ನಾ ದೂರಾದೇನ ಮರಿದಂಗ ಕೈಯಾಲ ಎನ್ನ ಹೆಸರ ಬರಿಸೇನ ಮರಿದಂಗ ಕೈಯಾಲ ಎನ್ನ ಹೆಸರ ಬರಿಸೇನ ಮಾಡಿ ಮರೆತೋಗಿ ಕುಂತೇನ ಏ ಸಪನ ಇವನು ಬರೀ ಹರಿಯದ ಹುಡುಗರಿಗೆ ಫೀಲಿಂಗ್ ಹಾಡಾನ ಹಾಡೋದಾತಲ್ಲ ನಮ್ಮ ಅಜ್ಜಗಳು ಬಂದಾರ ಭಜನಾ ಪದ ಒಗಿಯಲ್ಲ ಯಾಡೆಂದ್ರು ಕೇಳಲಿಲ್ಲ ಹೊಲಸ ಹೆನ್ನ ಬೇಕಂತ ನಿಂತಾಡಿ ಜಿಂಕಿನ ಏನು ಮಾಡಲಿ ಅಳಗೊಡಿ ಬಾಸನ್ನ ಜಿಂಕೆ ಬೆನ್ನ ಹತ್ತಿ ಓದವಳನ ಇರಲಾರೆ ಸಪನ ನಿನ್ನಗಲಿ ನಾ ಕಡ್ಲೆ ಕೊಪ್ಪದಲ್ಲಿ ಹೆಂಗದಿನಿ ಅಲ್ಲಿ ದೃಶರಲ್ಲಿ ಆದವರ ಮಡಿಯಲ್ಲಿ ಗಂಗು ಎಲ್ಲಿ ಸೋಣ ಅಲ್ಲಿ ಏನೇ ಕಾಲ ಮಾಯಾಜಾಲ ಲೇ ಜಂಪ ಬ್ಯಾರೆ ನಿಂತಿ ಏನ ಜಂಪ ಮಾಡಕ್ ಕುಂತಿ ಏನಿಲ್ಲ ಬಾಲೆ ಕೆಂಪಿ ಅದ ಐತಲ್ಲ ನಂದು ಹಾಳಾದ ಲೈಮನ್ ಕೆಲಸದ ಜಪ ಮಾಡಕ್ ಕುಂತೀನಿ ಯಾಕ ಅಂತ ತೊಂದ್ರೆ ಏನಾಗೈತಿ ಏನ್ ಕೇಳ್ತಿ ಕೆಂಪಿ ಹರಿದ 12 ಆಗೈತೆ ನನ್ನ ಕತಿ ಅಂತೀನಿ ಅಂತದ್ ಏನಾಗೈತಿ ನನ್ನ ಮುಂದ್ ಸ್ವಲ್ಪ ಹೇಳಲ್ಲ ನೋಡ್ಲೆ ಕೆಂಪಿ ಸಂಜೆವರೆಗೂ ಕೆಲಸ ಮಾಡಿ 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 ಮನೆಗೆ ಹೋಗಿ ರೆಸ್ಟ್ ತಗೋಬೇಕಂತಂದ್ರ ರೆಸ್ಟ್ ತಗೊಳ್ಳಂಗ ಆಗೈತಿಲೆ ನನ್ನ ಬಾಳ ಯಾಕ ಮನಿಗ್ ಹೋಗಿ ಅಂತ ಕೆಲಸ ಏನ ಮಾಡ್ತೀನಿ ಇನ್ನು ಲೇ ಕೆಂಪಿ ಅಲ್ಲಿ ಹೋಗಿ ಮಾಡುದನಲ್ಲಿ ನನ್ನ ಬಾಳೆ ಆ? ಮಾಡುದ ಏನ ಮಾಡುದು ಲೇ ಕೆಂಪಿ ಕೆಲಸ ಸಂಜೆವರೆಗೂ ಕೆಲಸ ಮಾಡಿ ಮಾಡಿ ಮನೆಗೆ ಹೋಗಿ ಊಟ ಮಾಡಿ ಮಲಗ್ಬೇಕಂತಂದ್ರ ಅಡ್ಗೆ ಮಾಡಿ ಹಾಕಕ್ ಒಂದ ಹೆಣ್ಣಿಲ್ಲಂಗಾಗೈತಿ ದಾಬಾದಾಗ ಬಿಸಿ ಬಿಸಿ ಬಿರಿಯಾನಿ ಬಡದ್ ಬಂದ ಬೆಚ್ಚಗ ಮಲಗ್ಬೇಕಂತಂದ್ರ ಮಗ್ಗಲ್ದಾಗ ಒಂದು ಮಡದಿ ಇಲ್ಲಂಗಾಗೈತಿಲಿ ಹುಡುಗಿ ಒಂದು ಚಲೋ ಹೆಣ್ಣ ನೋಡ್ಕೊಂಡ್ ಮದಿ ಮಾಡ್ಕೊಂಡ್ಬಿಡಲ್ಲ ನಾನು ಮಾಡ್ಕೋಬೇಕಂತೇಳಿ ಬಾಳ ದಿನದ ಆಸೆ ಇಟ್ಕೊಂಡ್ ಕೂತಾನೆ ಆದ್ರೆ ಯಾರು ಸಿಗಾವಲ್ರಲಿ ನಿನ್ನಂತಾಕ ನನ್ನ ಹಣೆ ಬರಕ್ಕೆ ಮುಂಜಾನೆ ಐತೆ ಮಗನ ಯಾರು ನಿಮ್ ಹುಡುಗಿ ಏನು ಬಂದ್ರು ಐ ಡೋಂಟ್ ಕೇರ್ ಮ್ಯಾನೇಜ್ ಮಾಡ್ತಿ
ಮಾಡ್ತಾನೆ ಅಲ್ಲಲ್ಲೇ ಜಂಪ ನಿನಗ ಅಕ್ಕ ತಂಗ್ಯಾರ ಇವ್ರ ಚಂದುಳ್ಳ ಚಲವ್ಯಾರ ಅಕ್ಕ ತಂಗ್ಯಾರ ಇವ್ರ ಚಂದುಳ್ಳ ಚಲವ್ಯಾರ ನಾಟಕ ಮಾಡಾಕ ನಮ್ಮ ಊರಿಗೆ ಬಂದಾರ ನಾಟಕ ಮಾಡಾಕ ನಮ್ಮ ಊರಿಗೆ ಬಂದಾರ ಲೇ ಜಂಪ ಹೌದು ನಿನಗ ಸರ್ಕಾರ ನೌಕರಿ ಐತಿ ನಾ ಮದಿಬೇಕಿ ನಿನಿ ಮದಿಬೇಕಿ ಅಂತ ಮುಂದೆ ಬರ್ತಾರಲ್ಲ ಹುಡುಗಿಯರ್ ಬರ್ತಾರ್ಲಿ ಬರ್ತಾರ ಆದ್ರ ನಿನ್ನಟ ಚಂದ ಅಂದ ಯಾರು ಬರವಲ್ರ ಮನಸ್ಸಿಗೆ ನಿಂದ ಐತಿ ಮಗರ ಮುಂಜಾನೆ ಏನಿದ್ರ ಕೆಲ್ಸ ಆಗಲ್ಲ ಬಿಡ ಹೋಗ್ಲಿ ಬಿಡು ಅದ್ರಾಗ ಒಂದ್ ಯಾವ್ದ್ರ ಚಲೋ ಹುಡುಗಿನ ಮದಿ ಮಾಡ್ಕೋಬೇಕಲ್ಲ ಮತ್ತ ನಾನು ಮಾಡ್ಕೋಬೇಕಂತೇಳಿ ಬಾಳ ದಿನದ ಆಸೆ ಇಟ್ಕೊಂಡ್ ಕುಂತೀನಿ ಆದ್ರೂ ನಿನ್ನಂತ ಯಾರು ಯಾಕ ಏನ್ ವಿಚಾರ ಮಾಡಾಕಂತಿದಿ ಏನಿಲ್ಲಪ್ಪ ಕೊಟ್ರ ನಿನ್ನಂತ ಆಕಿನ ಕೊಡ್ಲಿ ಅಪ್ಪ ದೇವ್ರ ಅಂತ ಬೇಡ್ಕೊಕೊಂತೀನಿಲೇ ನನ್ನಂತ ಹುಡುಗಿಯ ಆದ್ರ ನಿನ್ನಂತ ಆಕಿನ ಆಗ್ಬೇಕಂತ ತೀರ್ಮಾನ ಮಾಡೀನಿ ನಾನ ನನಗೂ ಸಿಕ್ಕರ ನಿನ್ನಂತ ಹುಡುಗನ ಸಿಗಬೇಕು ಅಂತಂದು ಬಾಳ ಆಸೆ ಐತಿ ಮದಿ ಮಾಡ್ಕೊಳಾಕ ಹೌದಲ್ಲ ಹುಡುಗಿ ಹಂಗಾದ್ರ ಮತ್ತೆ ಹಾಕ್ತಡ ನೀನು ಹೆಂಗೋ ಗಂಡ ಹುಡುಕಾಡಕೊಂತಿ ನಾನು ಹೆಂಗೋ ಹೆಣ್ಣ ಹುಡುಕಾಡಕೊಂತಾನೆ ಹೆಂಗಾದ್ರು ಜಾಮಮ್ ಜಾತ್ರೆ ನಡೆದೈತಿ 1 ವರ್ಷ ಅಂದ್ರೆ 3 ವರ್ಷ ಲಗ್ನ ಆಗಂಗಿಲ್ಲ ಇದ ನಾಟಕದಾಗ ಒಕ್ಕೊಂಬಿಡು ನೀನು ಹಿಂದ ಅಕ್ಕಿ ಕಾಳ ನನ್ನ ನೀ ಮದಿವೆ ನೀವು ಅಂದ್ರ ಮತ್ತೆ ಹಾಕ್ತಡ ಅಕ್ಕಿನಿಲೆ ಕೆಂಪಿ ನಾವು ಅಲ್ಲಿ ಅಂದ್ರ ನನ್ನ ಹಣೆ ಬರದಾಗಿ ಯಾವ ಅಕ್ಕಿ ಇರ್ತಾಳೋ ಏನೋ ಹೋಗ್ಲಿ ಬಿಡು ನನಗ 3 ತಿಂಗಳ ಟೈಮ್ ಕೊಡು ನಾ ವಿಚಾರ ಮಾಡಿ ಆಮೇಲೆ ಮದಿ ಯಾವ್ಬೇಕನ್ನೋದು ಹೇಳ್ತೀನಿ 3 ತಿಂಗಳು ಯಾಕಲೆ ಸಪನ 6 ತಿಂಗಳ ಟೈಮ್ ತಗೋ ತಿಂಡಿ ಯಾವ್ದಿಲ್ಲ ನೀ ಇದ ತಿಂಡಿ ಅಂದ್ರೆ ಬಾಳ ಇಷ್ಟ ಮತ್ ನೀ ಕೇಳಿಲ್ಲ ನಾ ಲೆವನ್ಸ್ನವ್ರಿಗೆ ಬಂದಾಗ ತಿಂಡಿ ನಾ ಬಂದ್ ನಿಂತಿಂದ ಪೆ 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 ಬಾಯಿ ಬಿಡ್ತ ನಂದಿಯಲ್ಲ ಬೀಡ ನೋಡುನು ನಿನ್ ಸ್ಟೈಲ್ ತೋರಿಸ್ತೀನಿ ಹೋಗಿಲ್ಲ ನಾ ಒಂದ ಹಿಂಗ ಬಂದಿಂತ ನೀ ಹೋಗಿಲ್ಲ ಆ ತಿಂಡಿ ಏನು ಇಂಗಳ ಗೂಟ ಕಿತ್ತದ ಬಾಕಿ ಅಂತ ಊರ ಬಂಡಿಪುರ ಮಾಸಿ ಕರಿಯ ಮರಗಿನ ಕರಕೊಂಡ ಬಾರ ಮಾಡುನು ಚೌಕಾಸಿ ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ ತಪ್ಪಿದ್ರ ನಿನ್ನ ಬೈ ಎಲ್ಲದ ಕೈ ಮಾಡಿದ ಪ್ರೀತಿಗೆ ಊರು ಹಾಕೊಂಡಾಯಿ ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ ನನ್ನ ನಿನ್ನ ಪ್ರೀತಿಗೆ ಅಡ್ಡಿ ಆಗ್ಯಾನ ನಿಮ್ಮ ಮಾವ ಹೆಂಗಸರ ಹಂಗ ಮಾತ ಹೇಳತನ ಎಂತ ಗಂಡಸಾವ ಎಲ್ಲಿ ಅದನ್ನ ಪುಟ್ಟಿ ನಿನ್ನ ಮದವಿಯಾಗವ ಎಲ್ಲಿ ಅದನ್ನ ಸಪನ ನಿನ್ನ ಮದವಿಯಾಗವ ಮೊಣಕಲ ತನಕ ಪ್ಯಾಂಟ ಏರಿಸಿ ಎಮ್ಮೆ ಬಳಸಾವ ಬಂಗಾರ ನೀವಾರ ನಮ್ಮೂರ ಜಾತ್ರೆ ಮಾಡುಣ ಬಲು ಜೋರ ಕಡ್ಲಿ ಕಪ್ಪ ಜಾತ್ರೆ ಮಾಡುಣ ಹುಡುಗಿ ಬಲು ಜೋರ ಹೇಗಾದ್ರ ಮಾಡಿ ನಿನಗ ಮನಿ ಬಾಡಿಗೆ ಕೊಡಿಸಿ ನಿನ್ನ ಮನಸ್ಸಕ್ಕೆ ಅದು ಯಾಕಂದ್ರೆ ಅದನ್ನ ಹೇಳಾಕತ್ತನ ಅಂತ ಹೇಳ್ಬೇಡ್ರಿ ಒಳ್ಳೆ ಮೇಲೆ ನಮ್ಮ ಮಾಸ್ತರ್ ಅವರು ಅದ್ರಾಗ ಹಂಗ ಇಟ್ಟಾರ ಅದಕ್ಕೆ ಹೇಳಾತೀವ್ರಿ
ಮನಿ ಕೊಡಿಸಿ ನಿನ್ನ ಹಸಿ ಮನಿ ಪಲ್ಲಂಗದ ಮ್ಯಾಲ ಬಿಟ್ರೆ ನಮಗೆ ಬೇರೆ ಮಾತು ಇಲ್ರಿ ಅದ್ರಾಗ ಅದಕ್ಕೆ ಹೇಳಕತ್ತೀವ್ರಿ ನಾವು ಇನ್ನು ಬರೋನ್ರಿ